ಏನಂತಾರೋ ಶಿವ ಏನೇನಂತಾರೋ ಏನಂತಾರೋ ದೈವ ಏನೇನಂತಾರೋ ಹೆಂಗ ಇದ್ದರು ಒಂದು ಮಾತು ಅಂತಾರೋ ಹೆಂಗ ಇದ್ದರು ಒಂದು ಮಾತು ಅಂತಾರೋ ತಂದೆ ತಾಯಿ ಮಾತು ಕೇಳಿ ಸಲಾಮ್ ಹೊಡ್ತಾರೋ ಎಂತಿ ಮಾತು ಕೇಳಿದರೆ ಸಲಾಮ್ ಅಂತಾರೋ ತಂದೆ ತಾಯಿ ಮಾತು ಕೇಳಿ ಸಲಾಮ್ ಹೊಡ್ತಾರೋ ಎಂತಿ ಮಾತು ಕೇಳಿದರೆ ಸಲಾಮ್ ಅಂತಾರೋ ಇದ್ದಿದ್ದು ಇದ್ದಂಗೆ ಹಡಕಂತಾರೋ ಇದ್ದಿದ್ದು ಇದ್ದಂಗೆ ಹಡಕಂತಾರೋ ನೇರವಾಗಿ ಮಾತಾಡಿದ್ರೆ ಕೆಡಕಂತಾರೋ ನೇರವಾಗಿ ಮಾತಾಡಿದ್ರೆ ಕೆಡಕಂತಾರೋ ಹೆಂಗಂಗ ಮಾತಾಡಿದ್ರು ಏನೇನಂತಾರೋ ಏನಂತಾರೋ ಜನ ಏನೇನಂತಾರೋ ಹೆಂಗ ಇದ್ದರು ಒಂದು ಮಾತು ಅಂತಾರೋ ಹೆಂಗ ಇದ್ದರು ಒಂದು ಮಾತು ಅಂತಾರೋ ಹತ್ತವು ನಾವು ಹಾಡ ಏನೇನಾತ್ರಿ ನನ್ನ ಬಾಳೆವು ನಿಮ್ಮ ಸಂಬಂಧದಲ್ಲಿ ಪಾಯಿ ನಮೂನೆ ಆಗಿದ್ದು ನಾನು ಏನಾತಪ್ಪ ಅಂದ್ರ ನಾನು ಆ ಊರಾಗಿದ್ದ ಈ ಊರಿಗೆ ಬಂದ್ರಿ ವ್ಯಾಪಾರ ಮಾಡಾಕಂತಂದು ಆದ್ರ ಏನ್ ಮಾಡೋದು ನಮ್ಮ ಹಣೆ ಬರ್ನ ಸರಿ ಇಲ್ಲ ಏನ್ ಮಾಡಿದ್ನಿ ಅಂದ್ರ ರೋಡ್ ಮಾಡ್ಬೇಕಂತ ಹೋದ್ರಿ ಹರಕೇರಿ ಮಲ್ಲಪ್ಪನ ಕೂಟ ಯಪ್ಪ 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 ಹೇಳಾಕ ಒಲ್ಯ ಅವ್ರು ಸುರಿಸಿ ಕಡಿ ತಗೊಂಡು ರೋಡ್ಗೆ ಹಾಕಿದೆ ಒಂದ್ 5 ಪೈಸೆನ ಕೊಡ್ಲಿಲ್ರಿ ರೊಕ್ಕ ಕೇಳಿದ್ರಿ ಏನಂತ ಗೊತ್ತನ್ರಿ ಪುಣ್ಯಾತ್ಮ ಗೌಡ್ರು ಕೊಟ್ಟಿಲ್ಲ ನಾ ಎಲ್ಲಿದ್ದ ಕೊಡ್ಲಿನ್ಗ ಅಂತ ಹೇಳ್ತಾನ್ರಿ ನನಗ ಅದನ್ನು ಬಿಟ್ಟ ನಮ್ಮ ಈರಪ್ಪ ಮಾವನಿಂದ ಬಿಳೆ ಗೊಂಜಾಳ ಕಾಟ ಮಾಡಕ್ ಹೋದ್ಯ ಅವನ ತಾಯಿ ಅನ್ಬಾರ್ದು ಏನನ್ನು ಗೊತ್ತನ್ರಿ ಒಂದು ಮುಂಜಾಲಿದ್ದ 50 kg ಪಾಕೆಟ್ ತಲೆ ಮ್ಯಾಗ ಒತ್ತು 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 ತಲೆ ನೆತ್ತಿ ಕೂದ್ಲ ಹೋಗ್ಬಿಟ್ಟಾವ ರೊಕ್ಕ ಕೊಡು ಮಾವ ಹೋಗ್ಬೇಕಂದ್ರೆ ಏನಂತಾನ ಗೊತ್ತಾನ ರೊಕ್ಕ ಕೊಡ್ಬೇಕಾ ಏಸ್ ಮಾಡಿಲ್ಲ ಕಾಟ ನೀನ ಕೊಡಂಗ ನಡಿ ಮಲಿಗೆ ಅಂತನ್ರಿ ಅವನ ಹಿಂಗಾಗಿ ಅದನ್ನು ಬಿಟ್ಟ ಸೀದಾ ಇಲ್ಲಿ ಬಂದ್ಯ ವ್ಯಾಪಾರ ಮಾಡ್ಬೇಕಂತ ಈ ಊರಿಗೆ ಬಂದೀನ್ರಿ ಈ ಊರಾಗೂ ಅದ ಹಣೆ ಬಾರ ಮ್ಯಾಗಿದ್ದ ಶಂಕರಗೌಡ ಬರ್ತಾನ ಒಂದು ಪಾನಿಪುರಿ ಕೊಡು ಅಂತಾನ ರೊಕ್ಕ ಕೊಡ್ರಿ ಗೌಡ್ರ ಅಂದ್ರ ನಾ ಊರ್ ಗೌಡದಿನ್ಲಿ ರೊಕ್ಕ ಕೇಳ್ತೇನ ಅಂತಾನ್ರಿ ಹಿಂಗಾಗಿ ಒಂದ್ ನಮೂನಿ ಉದ್ರಿ ಕೊಟ್ಟು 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 ನಾನು ಪಕ್ಕನ ಹರಿದು ಊರ್ ಬಾಗ್ಲಾಗೈತ್ರಿ ಊರ್ ಬಾಗ್ಲಾಗೈತಿ ಅಷ್ಟ ಅಲ್ಲ ಬಿಸ್ಲಾಗ ನಿಂತು ಒಂದ್ ನಮೂನಿ ನಾಯಿ ಒದರಿ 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 ಗಂಟ್ಲ ಹರಿದು ಹೋಗ್ಬಿಡೈತ್ರಿ ನಂದು ಹರಿದು ಹೋಗ್ಬಿಟ್ಟೈತಿ ಹೋಗಲಿ ಬಿಡ ಅಷ್ಟರ ಮಾಡಿನಂತ ಯಾವ ಊರಿಗೆ ಹೋಗ್ತೀನಿ ಯಾವ್ದಾರ ಒಂದರ ನೋಡ್ತಾ ಹೋಗ್ತೀರ ನೋಡಂಗೆ ಇಲ್ಲ ಯಾಕೆ ಗೊತ್ತನ್ರಿ ಇಂಥ ಊಟ ಅದರಲ್ರಿ ಹುಡ್ರು ಅಂತ ಕ್ಯಾಕಿನ ಹೊಡಿತಾರ ಹಿಂಗಾಗಿ ನನಗ ಬೀಳಾರ್ದಂಗ ಆಗ್ಬಿಟ್ಟೈತಿ ಹೋಗ್ಲಿ ಬಿಡು ಯಾವ್ದೋ ಒಂದು ಬೆಳೆ ಕುದುರೆ ಬರಕೈತಿ ತಡಿ ಬರ್ಲಿ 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 ಹೆಂಗಾರ ಮಾಡಿ ಮಂಕ್ ಬುದಿ ಒಗದು ಅದು ನಾನು ಬುಟ್ಟಾಗ ಹಾಕೊಂಡು ಬಿಡೋಣ ಕೈ ನೋಡಿ ಕಲ್ಲೆ ಮಗನ ಹಲ್ಲ ಮುರ್ಕೋಬೇಡ ಮಂಡಿಗೆ ಬಾರೆ ಗಿಟ್ಟಿ ನಂದೈತಿ ಕೂರಿ ದಟ್ಟಿ ಮಂಡಿಗೆ ಬಾರೆ ಗಿಟ್ಟಿ ನಂದೈತಿ ಕೂರಿ ದಟ್ಟಿ ಮಂದಾಗ ನಿಂತಿದಿ ಬಾರೆ ಬಾರೆ ಕೆಂಪನ ಪಟ್ಟಿ ಮಂದಾಗ ನಿಂತಿದಿ ಬಾರೆ ಬಾರೆ ಕೆಂಪನ ಪಟ್ಟಿ ಬೆಕ್ಕದಾಗಲಿ ಬೆಂಕಿ ಹತ್ತಲಿ ಬೆಕ್ಕದಾಗಲಿ ಎಳೆಯ ಸೊಂಟ ಏ ಹುಡುಗಿ ಎಳೆಯ ಸೊಂಟ ಸೆಪ್ಸೆ ಮೌಸುಳಿಯ ಸೊಂಟ ಏ ಹುಡುಗಿ ಎಳೆಯ ಸೊಂಟ ಸೆಪ್ಸೆ ಮೌಸುಳಿಯ ಸೊಂಟ ಹುಡುಗಂಗ ಆಗೈತಿಗೆ
ನೋಡಿ ಹಾಕಿ ಎನ್ನ ಹೊಡಿಲೆ ನಾ ಕಣ್ಣ ಬ್ಯಾಕ್ ನೋಡಿದ್ರೆ ಬಿಪ್ಪಿ ಕುಡ್ದ ಜವಾರಿ ಎಣ್ಣ ಫ್ರಂಟ್ ನೋಡಿ ಹಾಕಿ ನಿನಗ ಹೊಡಿಲೆ ನಾ ಕಣ್ಣ ತಂದೀನಿ ಬೋಲೋರ ನೋಡಕ ನೀ ಬಾರ ಸೋರೋ ಎಂಬೈ ನೋಡಿ ಹರವಾರ ಅಲ್ಲ ದಾರಿ ಮೇಲೆ ಹರಿದ ಹುಡುಗಿಯರು ಬರ್ಬೇಕಾದ್ರ ಲೈಟಿನ ಕಂಬ ನಿಂತಲ್ಲ ಅಂತೀನಿ ನಾ ಲೈಟಿಂಗ್ ಕಂಬ ನೀ ಏನ್ ಲೈಮಾ ನಾನು ಹಾ ಅಲ್ಲ ರೋಡ್ನ್ಯಾಗ ನಿಂತು ವ್ಯಾಪಾರ ಚೆನ್ನಾಗಿ ವ್ಯಾಪಾರ ಮಾಡ ಹುಡುಗನ್ ನೋಡಿಕೊಂಡು ಯಾವನಲ್ಲೇ ಅಂತೀಯಲ್ಲ ಎಷ್ಟರ ಇರ್ಬೇಕು ನಿಂದು ಓಯ್ ಯಾಕ ತಿಂಡಿನ ಬಾಳಾಗೈತಿ ಅಂದಲ್ಲ ದಾರ್ಯಾಗ ಒಂಟಿ ಹೇಳು ಬಂದೈತಿ ಅಂತ ಹೇಳಿ ಬಾಯಿ ಬಂದಂಗ ಮಾತಾಡೋದಲ್ದ ನನಗೆ ಅವಾಜ್ ಹಾಕ್ತಿ ಅಲ್ಲ. ದೋಸ್ತ ನಾ ಯಾರ ಅನ್ನೋದ್ರ ಗೊತ್ತೈತಿಲ್ಲ ಗೊತ್ತೈತಿ ನೀ ಏನ ಇಂದ್ರನ ತಂಗ್ಯ ಅಥವಾ ಚಂದ್ರನ ತಂಗ್ಯ ಯಾಕ ಡ್ರೋಣೆ ನಿಂತು ನನಗ ಒಂದ್ ನಮೂನಿ ಮಾತಾಡ್ತೇನ ಹೌದಲೆ ಪೋರಿ ಹೌದಲ್ಲ ಪೋರ ನಾನಂದ್ರೆ ಯಾರ ತಿಳ್ಕೊಂಡು ಯಾರು ಪಾನ್ ಅಂಗಡಿ ಸಿರಿ ಅಂದ್ರದು ನಾನ ಹೌದೌದು. ರೌಡಿ ರಂಗಣ್ಣನ ಒಬ್ಳ ಮುದ್ದಿನ ಮಗಳಲ್ಲೇ ಜೈಲ್ನ್ಯಾಗ ಅದಾನ, ಹುಡುಗಿನ ಜೈಲ್ನ್ಯಾಗ. ಫೀಸ್ ಅಂದ್ರ ನಾನ ಇಲ್ಲೋಡ ನೀ ನನಗೆ ಹಿಂಗ ಕೆಣಕಿನ ಸುದ್ದಿ ನಮ್ಮಪ್ಪ ಗೊತ್ತಾತಂದ್ರ ಮಗನ ಹೇಳಕ್ಕವಲ್ಲ ನಾನು. ಕತಿ ಅದೋ ಕರೆಕ್ಟ್ ನೀ ಹೇಳೋದೇನ್ ತಪ್ಪಲ್ಲ ನೋಡ್ರಿ ಮೇಡಮರ ಅಕ್ಕಾರ ನಾನೇನ ತಿಳಿಲಾರ್ದನ ಈ ನಮೂನಿ ಮಾತಾಡಿ ಬಿಟ್ಟಿನಿ ದಯವಿಟ್ಟು ನನಗೆ ಕ್ಷಮಾ ಮಾಡಿ ದೊಡ್ಡಣ್ಣನ ವಿಷಯ ಈ ಗಿಡ್ಡಣ್ಣಗರ ಯಾಕೆ ಬೇಕ್ರಿ ಯಾಕೆ ಬೇಕು ಹೆಂಗ ಬಾ ಮಗನ ದಾರಿಗೆ ಅಲ್ಲ. ಹೋಲ್ಬಿಡ ಎಷ್ಟೊತ್ತಾದ್ರೂ ನಿಂದ ಏನು ಗೊತ್ತಾಗಿಲ್ಲ ಮತ್ತ ನಿಂದ ಹೆಸರೇನು ನಂದು ಹೆಸರು ಬೇಕ್ರಿ ನಿಮ್ಗ ನಂದು ಹೆಸರು ಹೇಳ್ತೀನಿ ಕೇಳ್ರಿ ಹೇಳ ಹೇಳ್ತೀನಿ ಕೇಳ್ರಿ ಹೆಸರು ನಂದ ಸಿದ್ದರ ನಾಡ ಅತ್ತಿ ಕಟ್ಟಿ ಐತ ನನ್ನ ಹುಡುಗಿ ಸಿದ್ದರ ನಾಡ ಅತ್ತಿ ಕಟ್ಟಿ ಐತ ನನ್ನ ಹುಡುಗಿ ಕಪ್ಪತ್ತ ಗುಡ್ಡ ಮಕ್ಕಳ ಐತಿ ಪ್ರಕೃತಿ ಸೌಂದರ್ಯ ಕಪ್ಪತ್ತ ಗುಡ್ಡ ಮಕ್ಕಳ ಐತಿ ಪ್ರಕೃತಿ ಸೌಂದರ್ಯ ವನಸ್ಪತಿಗೆ ಹೆಸರಾಗೈತಿ ನಮ್ಮ ಕಪ್ಪತ್ತ ವನಸ್ಪತಿಗೆ ಹೆಸರಾಗೈತಿ ನಮ್ಮ ಕಪ್ಪತ್ತ ಕಪ್ಪತ್ಗಿರಿಯ ನೋಡೋದಕ್ಕಿಂತ ಕಪ್ಪತ್ಗಿರಿ ನೋಡ ಅಂದರ ಹಿರಿಯರಗೆ ಹುಡುಗಿ ಹಿರಿಯರಗೆ ಹುಡುಗಿ ನೋಡುವ ಬರಬೇಡ ಧಾರವಾಡ ಹಬ್ಬೀರ ಜೀವನದಾಗ ಕಂಡಿ ಇಲ್ಲೋ ನನ್ನ ಹುಡುಗ್ಯಾರ ಮೂರು ಬಿಟ್ಟಾನಿಂದಿ ನನ್ನ ಹೆಸರು ನೋಡಿ ಮಾಡತಿ ಜೀವನದಾಗ ಕಂಡಿ ಇಲ್ಲೋ ನನ್ನ ಹುಡುಗ್ಯಾರ ಎಲ್ಲ ಕೇಳಿ ಇರ್ಲಿ ನೋಡ್ರಿ ನನ್ನ ಹೆಸರು ಈರಣ್ಣ ಅಂತ್ರಿ ನಾ ಈ ಊರಾಗ ಪಾನಿಪುರಿ ವ್ಯಾಪಾರ ಮಾಡಾಕ್ ಬಂದಿನ್ರಿ ನನ್ನ ಊರು ಅತ್ತಿ ಕಟ್ಟಿ ಗಂಡು ಮೆಟ್ಟಿದ ನಾಡೈತ್ರಿ ಇಷ್ಟೈತ್ ನೋಡ್ರಿ ನನ್ನ ಇತಿಹಾಸ ನಂದು ಅದ ಕತ್ತಿನೋ ಮಾರಯ್ಯ ಹಂಗಾತ್ರಿ ನಾನು ಊರಾಗ ಒಂದು ಪಾನ್ ಅಂಗಡಿ ಇಟ್ಟಿನಿ ಗಿರ್ಯಾಕಂತೂ ಹೆಂಗ ಬರ್ತಾವು ಆದ್ರೆ ಏನ ಮಾಡ್ತಿದ್ರು ಹೆಣ ಎತ್ಲಿ ಎಲ್ಲ ಉದ್ರಿ ಗಿರ್ಯಾಕಿನ ಅಲ್ಲ ಇವಕ್ಕೆಲ್ಲ ಉದ್ರಿ ಕೊಟ್ಟು ಕೊಟ್ಟು ನನ್ನ ಸಾಲ
ಆ ನಮ್ಮಪ್ಪನ ಬಾಲ ಆಗೈತಿ ನೋಡು ಮರ. ಅಲ್ರಿ ನೀವು ಉದ್ರಿ ಕೊಟ್ರಿ ಬಿಡ್ತಾರನ್ರಿ ಅವ್ರು. ಈಗಿನ ಕಾಲ ಹೆಂಗೈತೆ ಅಂತ ತಿಳ್ಕೊಂಡ್ರಿ, ನೀವು ಹೆಂಗೈತೆ ಅಂತ ತಿಳ್ಕೊಂಡ್ರಿ. ಹುಡ್ರಿ ಅವ್ರು ಉದ್ರಿ ಕೊಡ್ತೀವಿ ಅಂತ ಬಿಡ್ತಾರ, ಅಂಗಡಿ ಕ್ಯೂ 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 ಹಾಚ್ಕೊಂಡು ನಿಂತು ಬಿಡ್ತಾರ್ರಿ. ಅಲ್ರಿ ನಾನು ಉದ್ರಿ ಕೊಡಂಗಿಲ್ಲ ಅಂತ ರಗಡ್ ಹೇಳ್ತೀನಿ. ಆದ್ರೆ ಉದ್ರಿ ತಗೋಬೇಕಾದ್ರೆ ಹೆಂಗಂತ ಗೊತ್ತಿನ ಅವ್ರು ಏನಂತಾರ್ರಿ? ಅಲ್ಲ ಸಿರಿ, ನಾನೇನು ಬ್ಯಾರೆ ಊರ್ನವೇನ? ಅಲ್ಲ ನಾನು ಊರು ಬಿಟ್ಟು ಹೋಗ್ಕಿನೇನ? ಈಗ ಊರಾಗ ಇರ್ತೀವಿ ಉದ್ರಿ ತಗೋತಾವ ಮೂಳುಗಳು, ಹಳೆ ಮೂಳುಗಳು. ಅದ್ರ ಉದ್ರಿ ತಗೊಂಡು ಮ್ಯಾಲ ನಾವು ಹೊಳ್ಳಿ ಉದ್ರಿ ರೊಕ್ಕ ಕೇಳಾಕ್ ಹೋದ್ರ ಮಾರಿ ಸಹಿತ ತೋರ್ಸಂಗಿಲ್ಲ. ಕಾಲಾಗ ಚಪ್ಪಲಿನ ಹರಿತಾವ ನಮ್ಮ. ನಮ್ನಿ ತಿರುಗಾಡ ಸಾಕಾಗ್ಬಿಡ್ತೈತಿ. ಅಲ್ಲ ಹಿಂಗಾದ್ರ ನಾ ಮುಂದಕ್ರು ಅಳಬಾಡ್ರಿ. ನಿಮ್ಮಂತ ಹೆಣ್ಮಕ್ಳು ಅಳಕತ್ತಿ ನಮ್ಮ ಮನಸ್ಸಿಗೆ ನಮ್ ಗಾಸಿ ಆಗತ್ರಿ, ಗಾಸಿ ಆಗತ್ತ. ಆದ್ರೂ ರೀ ನೀವು ನನ್ನ ಲಿಸ್ಟ್ಗೆ ಸೇರಿದ್ರಿ ಅನ್ನಂಗ ಆತು. ನಾನು ಉದ್ರಿ ಕೊಟ್ಟು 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 ಹುಚ್ಚಮಂಗಿ ಆಗ್ಬಿಟ್ಟಿನ್ರಿ. ಈ ಊರಾಗ ಹುಚ್ಚಮಂಗಿ ಆಗ್ಬಿಟ್ಟಿನಿ. ಅದಾಗಲಕ್ಕ ಉದ್ರಿ ಅಂತ ಕೊಟ್ಟಿನಿ. ನಾ ಮುಂದಕ್ಕೆ ಬರೋದು ಯಾವಾಗ ಅಂದೆ? ಯಾಕೆ ಚಿಂತೆ ಮಾಡ್ತೀರಿ? ನಾನಿರು ಮಗ ನಿಮ್ಮನ್ನ ಮುಂದಕ್ಕೆ ತರ ದೊಡ್ಡದಾಗತ್ತ. ತಲೆ ಕೆಡ್ಸ್ಕೊಬೇಡ್ರಿ, ನಾ ಅದೀನಿ. ಮುಂದಕ್ಕೆ ತಂದ ತರ್ತೀನಿ. ಅಲ್ಲ ಇವ ಎದ್ರಾಗ ಮುಂದಕ್ಕೆ ತರ್ತೀನ ಏನೋ? ನೀವ ಶಿಕ್ಷಕರು ಮುಂದಕ್ಕೆ ತಂದ ಇವ ಒಳಕ್ ಹೋದಂಗ ಕಾಣತಾನ. ಏಯ್ ಯಾಕ್ಲೆ ಸುಮ್ಮದಂಗ ನೀನು ನಮ್ ಬುಡಕ ನೀರ್ ಬಿಡಾಕ ಬಂದೇನ? ನೀ ಇದಕ್ ನನಗ್ ಮುಂದಕ್ಕೆ ತರ್ತಿ? ನಾನು ಆ ವಿಷಯ ಕೇಳಿಲ್ರಿ. ಯಾವ ವಿಷಯ ಕೇಳಿದ್ನಿ ಅಂದ್ರ ನೀವೇನ್ ಅದ್ರಲ್ಲ ಉದ್ರಿ ಕೊಟ್ಟಿನಿ ಅಂದ್ರಲ್ರಿ ಹುಡ್ರಿಗೆ. ಅವ್ರದ್ದು ಲಿಸ್ಟ್ ಕೊಡ್ರಿ. ಅವ್ರ ಎದಿ ಮ್ಯಾಗಲ ಅಂಗಿ ಹಿಡದ್ ಉಸ್ಲಿ ಮಾಡಿ ನಿಮಗ್ ತಂದು ಕೊಡ್ತೀನಿ ಅಂದ್ಯ. ಹಿಂಗಂದ್ರಿ? ನೋಡ್ರಿ ಅಲ್ರಿ ನೀವು ಅಂದಿದ ಮಾತು ತಪ್ಪು ತಿಳ್ಕೊಂಡ ಏನಕ್ಕೇನಾರು ಬಾಯಿ ಬಂದಂಗ ಅದ್ಬಿಟ್ಟು ದಯವಿಟ್ಟು ನಾವು ನಿಮ್ಮ ಮನಸ್ಸಿಗೆ ಹಚ್ಕೊಳ್ಳಕ್ಕ ಮನಸ್ಸು ಅನ್ನೋದಿಲ್ಲ ಬಿಡ್ರಿ. ಎಲ್ಲಿ ಹಚ್ಕೋಬೇಕು ಮನಸ್ಸಿಗೆ? ಇರ್ಲಿ. ಈಗ ಕೊಡ್ರಿ, ಇದ್ರಾಗ ಎಲ್ಲಾ ಲೆಕ್ಕ ಮಾಡಿಟ್ಟಿನಿ. ಉದ್ರಿ ವಸೂಲು ಮಾಡ್ಕೊಡ್ರಿ. ನಿಮಗೆ ಬಹಳ ಉಪಕಾರ ಬರ್ತೈತಿ. ಇನ್ನೇ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಮತ್ತ ನಿಮ್ಮದೀಗ ನನ್ನ ಕೈಯಾಗ ಕೊಟ್ರೆ ಏನ ಬುಕ್ಕ ರೀ, ಬುಕ್ಕ ಕೊಟ್ರಲ್ಲ ಒಟ್ಟ ಚಿಂತೆ ಮಾಡ್ಬೇಡ್ರಿ. ನಾನು ಅದೀನ್ರಿ. ಒಬ್ಬೊಬ್ಬರು ಎದಿ ಮ್ಯಾಗಲ ಹಂಗೆ ಇಡೋದು ನಿಮಗೆ ಉಸುಲಿ ಮಾಡಿ ನಿಮ್ ಚೊಕ್ಕ ಮಾಡಿ ಕೊಡ್ತೀನಿ. ಯವ್ವ ನೀವು ಸಿಕ್ಕ ನನಗ ಬಹಳ ಅಂದ್ರ ಬಹಳ ಚಲೋ ಆತ ನೋಡ್ರಿ. ಅಲ್ಲ ಅದು ಎಷ್ಟು ಚಂದ್ರ ಮಾತಾಡ್ತೀಯೋ ನನ್ನ ರಾಜ್ಯ. ಹೌದ್ರಿ, ನೀನ ಮಾತು ಕೇಳಾಕತ್ರ ಸಾಕ ಹೊತ್ತು ಹೋಗಿತ್ತು ಗೊತ್ತಾಗಂಗಿಲ್ಲ ನೋಡ. ಕರೆಕ್ಟ್ ಅಲ್ರಿ. ಏನ ನಾವು ವ್ಯಾಪಾರಸ್ಥರು. ನಮ್ಮದು ಮಾತಾ ಬಂಡವಾಳ. ಮಾತಾಡಿಲ್ಲ ಅಂದ್ರ ನಮ್ಮ ಮತ್ ಯಾರ ಮೂಸ್ ನೋಡ್ತಾರ್ರಿ ಹೇಳ್ರಿ. ಅದ ನಮ್ದ್ರಿ ಬಂಡವಾಳ. ಅಲ್ಲ ನಿಮ್ಮ ಅದ್ ಏನ್ ಹೇಳಾತ್ರ ತಿಳಿಯವಂತ ಸ್ವಲ್ಪ ತಿಳಿಸಿ ಹೇಳಬಾರ್ದ? ಯಾಕೆ ತಲೆ ತಿನ್ಲಾಕತ್ತೀಯ? ಅಲ್ರಿ ನಾ ಏನ್ ಕೇಳಿದ್ ಗೊತ್ತೇನ್ರಿ? ಏನ ನಿಮ್ದು ಮುಗ್ದೈತೇನು ಅಂದ್ಯ. ತಪ್ಪು ತಿಳ್ಕೊಬೇಡ್ರಿ. ನಿಮ್ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲು. ಅದ್ರ ಸಂಬಂಧ ಕೇಳಿದ್ರಿ ನಾನು ಆಗೈತೆ ನಿಮ್ದು ಲಗ್ನ ಅಂತ. ಹಂಗ ಕೇಳಿದ್ರೇನ? ನೋಡ್ರಿ ನಾನು ನನಗಡ ಯಾವ ಕುಸ್ತಿ ಹಿಡಿತಾನ, ಕುಸ್ತಿ ಹಿಡಿಯ ಹುಡುಗರು ಎಲ್ಲವನ ಅಂತ ಹುಡುಕಾಕತ್ತೀನಿ. ಮ್ಯಾಲಿದ್ದೇನೆ ಅಪ್ಪನ ಕುಸ್ತಿ ಹಿಡಿಯವ ನಿಮ್ಮ ಅವನು ಪಿಂಡ್ರಿ. ಅಲ್ಲ ಒಟ್ಟು ಕುಸ್ತಿ ಹಿಡಿಯಮ್ಮ ಅವನು ಸಿಗುವಲ್ಲ ನೋಡ. ಇಲ್ಲೇ ಅದನ್ರಿ. ಎಲ್ಲಿ? ಇಲ್ಲೇ ಅದನ. ಎಲ್ಲಿ ಇಲ್ಲೇ ಅದನ. ಅದ್ರ ಬಗ್ಗೆ ನೀವು ಚಿಂತನೆ ಮಾಡ್ಬೇಡ್ರಿ. ಪಾಪ ಮ್ಯಾಳಗಿ ಮ್ಯಾಗ ಅಲ್ಲಿ ಯಾಕಂತೀರಿ? ಇಲ್ಲೇ ಅದನ, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹೌದ್ರ? ನಾನು ಅವನ ಹುಡುಕಾಡತ್ತಿದ್ದೆ. ಇರ್ಲಿ, ಅದೊಂದ್ ದಾರಿ ನೀವು ಹುಡುಕೊಡ್ರಿ. ಅವ ಎಲ್ಲದನ? ನಾನು ಸ್ವಲ್ಪ ಅಂಗಡಿ ಕೆಲಸ ಐತಿ, ನಾನು ಹೋಗ್ಲಾ? ಅಲ್ಲ ಹಿಂಗ ಬಂದ್ರಿ, ಹಿಂಗ ಹೊಂಟ್ರಿ ಅಂದ್ರ ನಾ ಉದ್ರಿ ಉಸ್ಲಿ ಅವ್ರ ಉಸ್ಲಿ ನಾನು ಹೆಂಗ ಮಾಡ್ಲಿ ಅಂತೀನಿ. ಮತ್ ಏನ್ ಮಾಡ್ಲಿ? ಒಂದ್ ಸ್ವಲ್ಪ ಕೈಯಾರ ಮುಟ್ಟಿ ತಂಪ್ ಮಾಡಿದ್ರ ನನಗೂ ಹುರುಪ್. ಏನೋನು ಈ ಊರ ತಿಂಡಿ ಮಕ್ಕಳ ಬಾಳ ಇದ್ದಂಗ ಕಾಣತ್ತೀರಿ. ಅದು ಈಗ ಗೊತ್ತಾತಂತ ನಿಮ್ಗ. ಅವ್ರ ಇಬ್ರದ ತಿಂಡಿ ಐತಿ ಅಂದ್ರೆ ಇವನೊಂದು ಮೂರು ಮಂದಿ ಎಷ್ಟು ಮಂದಿ ಇದ್ರಲ್ಲ ನಿಮ್ ಊರಾಗ ತಿಂಡಿಗಳು. ಮಾತಾಡ್ತಡ ಇಬ್ರು ಸೇರಿ ಪ್ರೀತಿ ತೇರ. ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಮ್ಯಾಲ ಮನಸಾಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ ಈ ಹುಡುಗರಿಗೆ ನಿನ್ನ ಮ್ಯಾಲಲ್ಲವಾಗೈತಿ.
ನನ್ನ ಪ್ರೀತಿ ನನ್ನ ಮರೆತು ನೀ ಹಿಂಗ ಇರತಿ ಈ ಜೀವನ ಹಿಂಗ ಕಳೆದೆ ನನ್ನ ಮರೆತು ನೀ ಹಿಂಗ ಇರತಿ ಈ ಜೀವನ ಹಿಂಗ ಕಳೆದೆ ನಿಜ ಹೇಳ ಗೆಳತಿ ಗೊತ್ತ ಹೇಳ ಗೆಳತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡಿತಿ ಎರಡು ದೇಹ ಒಂದೇ ಚೀಲ ಪ್ರೇಮವಾಗಿ ಬೆರೆತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಚೀಲ ಪ್ರೇಮವಾಗಿ ಬೆರೆತೈತಿ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ ನಿಜ ಹೇಳ ಗೆಳತಿ ಇದು ಗೊತ್ತ ಹೇಳ ಗೆಳತಿ ಸಾವಿತ್ರ ನನ್ನ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ ನನ್ನ ಮರೆತು ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ ದಂತ ನಮ್ಮ ಪ್ರೀತಿ ಮುಖಕ್ಕೆ ಕೆಟ್ಟವರ ಕಣ್ಣ ಬಿಟ್ಟೈತಿ ಮರೆಯದೆ ಗಂಜಿ ಮರೆಯಾಗೈತಿ ಮನಸ್ಸು ಹೊರಗೆ ಅಳತೈತಿ ವಜ್ರದಂತ ನಮ್ಮ ಪ್ರೀತಿ ಮುಖಕ್ಕೆ ಕೆಟ್ಟವರ ಕಣ್ಣ ಬಿಟ್ಟೈತಿ ಮರೆಯದೆ ಗಂಜಿ ಮರೆಯಾಗೈತಿ ಮನಸ್ಸು ಹೊರಗೆ ಅಳತೈತಿ ಹಣ್ಣಿನ ಬಂಧನದೊಳಗ ಪುಷ್ಪಬಾಣನ ಸಂಗಾತಿ ಹಣ್ಣಿನ ಬಂಧನದೊಳಗ ಪುಷ್ಪಬಾಣನ ಸಂಗಾತಿ ಹೇಳ ಗೆಳತಿ ಇದು ಗೊತ್ತ ಹೇಳ ಗೆಳತಿ ಲರರಾರ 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 ಕುಣಿತಾಳೋ ನೆಲಕ ಕಲಸ್ತಂಗ ಕುಣಿತಾಳೋ ಜಿಗಿತಾಳೋ ಇಕ್ಕಿ ಜಿಗಿತಾಳೋ ಜಿಗಿ ಜಿಗದಂಗ ಜಿಗಿತಾಳೋ ಎಲ್ಲ ಫಳ ಫಳ ಹೊಳೆತ ಹೋಗಿಲ್ಲ ಎಲ್ಲ ಹುಡುಗರು ನಿನ್ನ ಮುಖ ಫೇಲ ಎಲ್ಲ ಫಳ ಫಳ ಹೊಳೆತ ಹೋಗಲ್ಲ ಎಲ್ಲ ಹುಡುಗರು ನಿನ್ನ ಮುಖ ಫೇಲ ಕಣ್ಣಿಗೆ ಹಾಕಿದೆ ಆಗಲ್ಲ ನಿನ್ನೆಲ್ಲ ಆಗಿನೆ ಹೋಗಲ್ಲ ಕಣ್ಣಿಗೆ ಹಾಕಿದೆ ಆಗಲ್ಲ ನಿನ್ನೆಲ್ಲ ಆಗಿನೆ ಹೋಗಲ್ಲ ಎಲ್ಲ ಫಳ ಫಳ ಹೊಳೆತ ಹೋಗಲ್ಲ ಎಲ್ಲ ಹುಡುಗರು ನಿನ್ನ ಮುಖ ಫೇಲ ಕಿನಾರಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ ಮಾಡಬೇಡಿ ಸಾಯುತನ ಈ ನನ್ನ ಜೀವನ ನಾನಿನ್ನ ಸ್ವಾದರ ಮಾವನ ನನ್ನ ಮುದ್ದಿನ ಸೊಸೆ ನೀನ ನಾನಿನ್ನ ಸ್ವಾದರ ಮಾವನ ನನ್ನ ಮುದ್ದಿನ ಸೊಸೆ ನೀನ ನಾ ಹೆಂಗ ಮರೆಯಲಿ ನಿನ್ನ ನಾ ಹೆಂಗ ಮರೆಯಲಿ ನಿನ್ನ ಕಾಡತೈತಿ ನಿನ್ನ ಕಡಿದರ ಕಡಲಿ ಬೀಳಲಿ ನಿನ್ನ ಕಡೆತನ ಬಿಡದಿಲ್ಲ ನಾ ಜಾತಿ ಮಗನಲ್ಲ ಬೆಳೆದ ಸರಿಯಲ್ಲ ನಿಮ್ಮಪ್ಪ ಡಾನಲ್ಲ
ನಂಬಿಕೆ ನನಗಿಲ್ಲ ನಿಮ್ಮ ಪಾಡನಲ್ಲ ಯಾರಂಬಿಕೆ ನನಗಿಲ್ಲ ಈರ ಲೇ ಈರ ಸ್ವಲ್ಪರ ನಾಚಿಗೆ ಮಾನ ಮರ್ಯಾದೆ ಐತನ್ಲಿ ನಡ ದಾರ್ಯಾಗ ನಡ ಹಿಡ್ಕೊಂಡು ನಿಂತಿ ಮಗನ ಚಿಲ್ಲರ್ದವನ್ರಿ ಏನಂದೆಲ್ಲ ನಡ ಹಿಡ್ಕೊಂಡು ನಿಂತೀ ಅಂದಿ ಅಲ್ಲಲೇ ನಿನ್ನಂತ ಮುದುಕ್ರು ಯಾರು ಹಿಡ್ಕೊಂಡು ನಿಲ್ಲಕ್ಕಾಕರನ ನನ್ನಂತ ಹುಡುಗನ ಬಿಟ್ಟು ಏಯ್ ನಿನಗೇನು ಕೆಲಸ ಇತ್ತಪ್ಪ ಮಾವ ಇಲ್ಲಿ ಅಡ್ಡಾಡ ಅಂತದ ಏಕ ಅತ್ತಾಗಲ್ ಓಣ್ ಇದ್ದಿದ್ದಿಲ್ಲನ ಹಂಗ ಸಂಗ ತಾಂಡೆ ದಾರಿ ಹಿಡ್ಕೊಂಡು ಬಂದ್ ಬಿಡ್ಕೋತ್ ಇಲ್ಲೇ ಬರ್ಬೇಕನ್ನೋದು ಏನಿತ್ತಪ್ಪ ನಿನಗ ಒಂದೇ ಶಿವಪೂಜೆ ಕರಡಿ ಬಿಟ್ಟಂಗ್ ಬಂದಿರಲಿಲ್ಲ ಮುದ್ಕುಂದ್ ಏನಂತಲ್ಲಿ ನಿನ್ನ ವಯಸ್ಸಿನಾಗ ನೆಲ ಗುದ್ದು ನೀರ್ ತೆಗೆದು ಮಗ ಅದಿನ ಏನ ಇಂಥವು ಒಂದ್ ಬಂದ್ರ ಹನ್ನೊಂದು ಬರ್ತಿದ್ದು ಏನ ಅಲ್ಲೇ ದಾರಿ ಮ್ಯಾಗ ನನ್ ದಿನ ಸವಾರಿ ಅಂದಂಗಿದ್ ಯಾವ್ದ್ಲೆ ಹೆಣ್ಣ ಒಂದ್ ನಮೂನಿ ಮಾಗಿದ ಹಣ್ಣು ತಂಗೈತಲ್ಲ ನಾನು ಪಾರ್ಸಿ ನನ್ನ ಮೇಲೆ ಯಾಕೆ ಬಿತ್ತಪ್ಪ ನಿನ್ನ ಕಣ್ಣ ಬೇ ಕಾಕ ಅಲ್ಬೇ ನಿಮ್ಮ ಮಾವದಿ ನೋಡು ನೀ ನನಗ ಏನ್ರಣ್ಣ ಆದ್ರ ಅಣ್ಣ ತಮ್ಮ ಕಾಕ ಚಿಕ್ಕಪ್ಪ ದೊಡ್ಡಪ್ಪ ಅನ್ಬೇಡ ನಂದು ಜೀವ ಹೋದಂಗೈತಿ ಜೀವ ಹೋದಂಗೈತಿ ಕಾಕ ಅನ್ನೋದರ್ದ ಬಿಡು ಅಂಗಡ ಅಜ್ಜ ಅಂತ ಹಗ್ಗ ಇವನವನ ಇಲ್ಲ ಅಪ್ಪ ಡ್ಯಾಡಿ ಅಡ್ನಾಡ್ ಬಿಡು ಅಲ್ಲಿ ಬೇಸಿರಿ ನನಗೇನಂತ ವಯಸ್ಸಿಗೆವು ಈಗ ಬರೀ 28 ಅದಾವು ಇಲ್ಲ ಬರೀ 21 ಏನ್ರ ಇರ್ಬೇಕು ನೋಡು ಏಯ್ ಶೆಟ್ರ ಯಾಕೆ ಸುಳ್ಳು ಹೇಳ್ತೀರಿ ನಿಮ್ ಬಿಳೆ ಕೂದಲ್ನ ಹೇಳ್ತಾವ ನಿಮ್ಗೆ ಎಷ್ಟು ವಯಸ್ಸಾಗೈತಿ ಅಂತ ಹಂಗಂದ್ರ ನಾಳೆ ಹೋಗಿ ಗದ್ಗೆ ಅಪ್ಪನ ಹತ್ರ ಗೋದ್ರೇಜ್ ತಂದು ಕೊಟ್ಟು ಕರ್ರಾಗಿರೋ ಕೂಲ ಎಲ್ಲ ಬೆಳ್ಳಗಿರೋ ಕೂಲ ಕರ್ಕರಾಗಿರೋ ಕೂಲ ಎಲ್ಲ ಉಷ್ಟು ಕರ್ರಾಗಿ ಮಾಡಿಸ್ಕೊಂಡ್ಬಿಡ್ತೀನಿ ಹಂಗ ಅವನವನ ಸ್ಟಾರ್ಗೆ ಸ್ಟಾರ್ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಕಣಕ್ ಅಂದಿಲ್ಲ ಕಿಚ್ಚ ಸುದೀಪ್ ಕಣಕ್ ನೀ ಕಿಚ್ಚ ಸುದೀಪ್ ಆದಿ ಅಂದ್ರ ನಾನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಣ್ಣಂಗಕ್ಕಿಂತ ಹಂಗಾರ ಯಾಕ ಮಗನ ಬರ್ತೀನಿ ಶೆಟ್ಟಿಗೆ ಬಾ ಕುಂಟಪಿಲಿ ಆಡೋಣ ಕುಂಟಪಿಲಿ ಕೊಂಟೆಪ್ಲಿ ಆಡ್ತಿ ಕೊಂಟೆಪ್ಲಿ ಏ ನಿಮ್ಮ ಊರ ಇಬ್ರು ಬಾಯಿ ಮುಚ್ಚ್ರ ಏ ಸಿರಿ ಸ್ವಲ್ಪ ತಡಿ ನೀನು ನನ್ನ ಅಂಗಡಿದು ಡೋರ್ ತೆಗಿಬೇಕು ಡೋರ್ ಕಿಲಿ ಹಾಕಿಲ್ಲನ ಅದಕ್ಕ ಇಲ್ಲ ಪರ್ವಾಯಿಲಿ ಬಿಟ್ಟಿನಿ ಬರ್ತೀನ ಒಲ್ಲೆ ದೇ ಈರ ಮೊದ್ಲ ನಂದು ಬಡ್ಡಿ ದೇವರ ಚುಕ್ತ ಮಾಡಿ ನನ್ನ ಮುಂದೆ ನಿಂದ್ರು ಇಲ್ಲಿಲ್ಲ ಅಂದ್ರ ಕಾಸ್ ನಿನ್ಗ ಬಿಸ್ನೀರ್ ಇಲ್ಲಿಂದ ಮೊದ್ಲು ಜಾಗ ಖಾಲಿ ಮಾಡ್ಲೇ ಮಳ್ಳ ಜೈ ಏನು ಹೊಡೆದಂಗ್ ಮಾಡ್ತೀಯ ಲೋ ಮಾರ್ಯ ಕೊಡೋ ರೊಕ್ಕ ಕೊಟ್ಟು ನಾವೇನು ಇವ್ರಾಗಿರಲ್ಲ ಬೇರೆ ಊರಿಗೆ ಹೋಗ್ತೀವ ಏಯ್ ಮಾವ ಅರ್ಜೆಂಟ್ ಐತಿ ಆಮೇಲೆ ಬಂದು ಕೊಡ್ತೀನಿ ಬರ್ತೀನಿ ಹೆಂಗ ಅಂಟ್ ನೋಡ ಮಗ ಬಡ್ಡಿ ರೊಕ್ಕ ಕೇಳಗಟ್ಲೆ ಜಾಗ ಖಾಲಿ ಮಾಡ್ತಾನ ಹಿಂಗಾದ ನನ್ ಗತಿ ಗಂಗಾವತಿ ನೋಡ್ಸಿರಿ ನಿಂದು ಸಾಲ ಬಡ್ಡಿ ಸೇರಿ ಕಪ್ಪತ್ ಗುಡ್ಡ ಆದಂಗ ಆಗೈತಿ ಇವತ್ತು ಚುಕ್ತ ಮಾಡಿಬಿಡಲ್ಲ ತಡ್ಕೋರಿ ನಿಮ್ಮ ಅಲ್ಲ ನಿಮ್ಮನ್ನ ಬಿಟ್ಟು ನಾ ಎಲ್ಲಿ ಹೋಗಲಿ ಅಲ್ಲ ನಾನು ಅಂಗಡಿ ನೋಡಿದ್ರೆ ಬರೋ ಉದ್ರ್ಯಾಗ ಹೊಂಟೈತಿ ನಿಮಗೆ ಏನಾರ ಸ್ವಲ್ಪ ನನ್ನ ಮೇಲೆ ಕರುಣೆ ಸಾಕ್ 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 ರಾಗ ಹೇಳಿಬೇಡ ಕರುಣೆ ಅನ್ನತ್ತಿದ್ರ ನಾವ್ ಹೆಂಗ್ ಸಾಕರ್ ಹಾಕಿದ್ವಿ ಹೋಲ್ ಬಿಡು ಈ ತಿಂಗಳ ಆಗ್ಲಿಕ್ಕಂದ್ರ ಮುಂದಿನ ತಿಂಗಳು ಕೊಡು ಇಲ್ಲಿಕಂದ್ರ ನಮ್ಮ ಮೊದಲ ಸಾಕಾರ ನೋಡಿದ್ರ ನನ್ನ ಕತ್ತಿ ಗೊತ್ತಿದ್ದಾನ ಹಂಗಾರ ನಿಮಗೆ ಭಾಳ ಪುಣ್ಯ ಬರ್ಲ್ರಿ ಶೆಟ್ರ ಅಂದಂಗ ಅಂಗಡಿಯಾಗ ಯಾರು ಇಲ್ಲ ಮತ್ತೆ ನಾ ಅಂಗಡಿ ಡೋರ್ ಓಪನ್ ಮಾಡ್ಬೇಕು ನಾನೇನು ಬರಲ್ಲ ಏ ಆ ಡೋರ್ ಓಪನ್ ಮಾಡೋದೈತೆ ಐತಿ ಇಲ್ಲಿ ನನ್ನ ಮನಸ್ಸಿನಂದು ಡೋರ್ ಓಪನ್ ಮಾಡಿ ಸ್ವಲ್ಪ ತಂಪರ ಮಾಡಲ್ಲ ಮಾಡ ತಂಪನು ಮಾಡ್ತೀನಿ ನಿಂದು ಬೆಚ್ಚಗನು ಮಾಡ್ತೀನಿ ಮತ್ತ ಲಂಗದವನೇ ಮಸ್ತಕಾತಿ ಲಾವಣ್ಯ ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಚಾಚಿರ್ ಮರ್ತಿನ ಕರೆದರೆ ಆಜನ್ಯ ಚಾಚಿರ್ ಮರ್ತಿನ ಕರೆದರೆ ಆಜನ್ಯ ನೀ ಬಂದಿ ಅಂತ ಓಡಿ ಬಂದು ಲಾವಣ್ಯ ಲಾವಣ್ಯ
ಮಸ್ತಕಾತಿಲ್ಲ ಬಂಡ ನಿಮ್ಮ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಲಂಗದವನ ಮಸ್ತಕಾತಿಲ್ಲ ಬಂಡ ನಿಮ್ಮ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಚಾರ್ಜರ್ ಬರ್ತಿನ ಕರ್ಬಲ ಅಜನ್ಯ ಚಾರ್ಜರ್ ಬರ್ತಿನ ಕರ್ಬಲ ಅಜನ್ಯ ಈ ಬಂದಿ ಅಂತ ಓಡೆ ಬಂದಿಲ್ಲ ಬಂದ್ಯ ಲವಣ್ಯ ಲಂಗದವನ ಮಸ್ತಕಾತಿಲ್ಲ ಬಂಡ ನಿಮ್ಮ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಮಾವನ ಮನಸ್ಸಕತ್ತಿಲ್ಲ ಬಣ್ಣ ಬಂದು ಯಾವಾಗ ಬಿಡುತ್ತಿಲ್ಲ ಬಂಡ್ಯ ಅಲ್ಲ ಬಂಡ್ಯ ಲಂಗಾದವಣೆ ಮಸ್ತಕಾತಲ್ಲ ಬಂಡ ನಿಮ್ಮ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ ಲಂಗಾದವಣೆ ಮಸ್ತಕಾತಿಲ್ಲ ಬಂಡ ನಿಮ್ಮ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ ಕಣ್ಣಿನ ನೋಟ ಕಣ್ಣಿಗಿರಣ್ಣ ಬಂದ ಎಷ್ಟು ಹಿತಾದಿಯ ನೀನು ಮೈಯ ಸಿಗಬೇಕ ಮೈಯ ಮುಟ್ಟುಕೊಡ್ಬೇಕ ಕೂತಿದ್ರೆ ಮಾಡೋಲ್ಲ ಬಣ್ಯ ಕೂತಿದ್ರೆ ಮಾಡೋಣ ಬಾರಲ್ಲ ಬರ್ಯ ಈ ಕೈಯ ಕೈಯ ತಾರಲ್ಲ ಬಣ್ಣ ಲಾವಣ್ಯ ತಗಡಿ ಮೇಲೆ ಕುಂತಂತ ಪ್ರೇಕ್ಷಕರು ಹಾರಾಡಬೇಡ್ರಿ. ಅದು ಮ್ಯಾಳ್ಗಿ ಮನೆ ಅಲ್ಲ, ಆರ್ಸಿಸಿ ಅಲ್ಲ. ನಾಳೆ ಅದು ಏನು ಒಂದು ಅಂಗ್ಲರ್ ಪಟ್ಟಿ ಇಷ್ಟ ಐತಿ, ಪುಸ್ಟ್ ಬಿದ್ರೆ ಮತ್ತೆ ಸಮಸ್ಯೆ ಆಗುತ್ತೆ. ನೀವು ಹಾರಾಡಬೇಡ್ರಿ, ಸುಮ್ ಕುಂತ್ರ ಸುಮ್ ಕುಂತ್ಕೊಂಬಿಡ್ರಿ, ಇಲ್ಲ ತಳಗಿದ್ರಿ. ದೇವ ಮಾರುತೇಶ್ವರ, ನಾನೇನು ತಪ್ಪು ಮಾಡಿದನೆಂದು ನನಗೀಸಿ ಮದುವೆಯಾಗಿ 10 ವರ್ಷ ಕಳೆದರು ಇನ್ನು ಈ ಮನೆಯಲ್ಲಿ ಒಂದು ಮಗು ಆಡಲಿಲ್ಲ, ತೊಟ್ಟಿಲು ತೂಗಲಿಲ್ಲ. ನನ್ನ ಸತಿ ಸೀತೆಯ ಕೊರಗಲ್ಲು ಕಳ್ಳರೆ ನನ್ನ ಕರಳಿಗೆ ಬರ ಎಳೆದಂತಾಗುತ್ತದೆ. ಬೇಡ ಎಂದವರಿಗೆ ಮಕ್ಕಳನ್ನು ಕೊಡುವೆ, ಬೇಕೆಂದವರಿಗೆ ಬರೇ ನೋವನ್ನೇ ನಿನ್ನ ಕೃಪಾ ಕಟಾಕ್ಷ ಬೀರಿ ಈ ಮನೆಗೆ ಒಬ್ಬ ಕುಲ ಪುತ್ರನನ್ನು ದಯಪಾಲಿಸು. ಕತ್ತಲಾದ ಈ ನನ್ನ ಮನೆಯನ್ನು ನೀನೇ ಬೆಳಗಿಸುತ್ತಲ್ವೇ, ನೀನೇ ಬೆಳಗಿಸು. ಅಣ್ಣ, ಇದೇಕಪ್ಪ ನಿನ್ನ ಕಣ್ಣಲ್ಲಿ ಕಣ್ಣೀರು? ಹೇಳುವಣ್ಣ, ಹೇಳು. ಯಾರಾದರೂ ಏನಾದರೂ ಅಂದರೆ ಏನಣ್ಣ ನಿನಗೆ? ಏನಿಲ್ಲ ಬಾ ಸೋದರ, ನಿನ್ನತ್ತಿಗೆಯ ಕೊರಗನ್ನು ಕಂಡು ನನ್ನ ಮನ ಮರಿಗಿತು. ಓ ಅದ ಅಣ್ಣ, ಮಕ್ಕಳ ಫಲ ದೇವರ ಫಲ, ಅದು ಅಂಗಡಿಯಲ್ಲಿ ಸಿಗುವ ಪದಾರ್ಥವಲ್ಲ.
ಆ ದೇವಿ ಒಲಿದರೆ ಎಲ್ಲವೂ ಸಾಧ್ಯ ಅಣ್ಣ, ಎಲ್ಲವೂ ಸಾಧ್ಯ. ಹಾಗಂತ ನಾನು ಸುಮ್ಮನಿರುವೆ ಭರತ. ಈ ಸಮಾಜ ಬರೀ ನಿನ್ನ ತೆಗೆಗೆ ಕೊಂಕುಲುಡಿಗಳಾಡುತ್ತಿದೆ ಭರತ, ಕೊಂಕುಲುಡಿಗಳಾಡುತ್ತಿದೆ. ಅಣ್ಣ, ಅತ್ತಿಗೆ ಮತ್ತು ನಿಮ್ಮಲ್ಲಿ ಯಾವ ದೋಷವಿಲ್ಲಣ್ಣ. ನೀವು ಅಪ್ಪಟ ಬಂಗಾರ. ನೋವು ಕಂಡರೆ ಮಿಡಿಯುವ ಕರುನಾಳು, ಹಸಿದವರಿಗೆ ಅನ್ನ ಹಾಕುವ ಅನ್ನದಾತರು ಅಣ್ಣ. ನೀವು ಅನ್ನದಾತರು. ನಿಮ್ಮಂತ ಅಣ್ಣ ಅತ್ತಿಗೆಯನ್ನ ಪಡೆದ ನಾನು ಮತ್ತು ಲಕ್ಷ್ಮಣ ಭಾಗ್ಯವಂತರು. ಮೆಚ್ಚಿದೆ ಭರತ, ನಿನ್ನಂತ ತಮ್ಮನನ್ನು ಪಡೆದ ನಾನೇ ಭಾಗ್ಯವಂತ. ಅಣ್ಣನ ಆಜ್ಞೆ ಪಾಲಿಸುವ ನೀವು ಈ ಮನೆಯ ಆಧಾರ ಸ್ತಂಭಗಳು. ನಾವು ಆಧಾರ ಸ್ತಂಭವಾದರೂ ನೀವು ಈ ಮನೆಗೆ ಹೊನ್ನು ಕಳಸಣ್ಣ. ನೀವು ನಿಮ್ಮ ಮಾತೆ ನಮಗೆ ಪಂಚಪ್ರಾಣ, ನಿಮ್ಮ ನಗುವೆ ನಮಗೆ ಆಭರಣ ಅಣ್ಣ. ಹೊಲಕ್ಕೆಂದು ಹೋದ ನಡೆ ಅಣ್ಣ, ಚಿಂತೆಯನ್ನು ಮಾಡೋದು ಬಿಟ್ಟು ಹೊಲದ ಕಡೆಗೆ ಹೋಗಿ ಬರೋಣ. ತಮ್ಮ, ಹೊಲಕ್ಕೆಂದು ಹೋದ ನಿನ್ನತ್ತಿಗೆ ಏಕೋ ಇಷ್ಟೊತ್ತಾದರೂ ಬರಲಿಲ್ಲ. ಏಕೋ ನನಗೂ ತಿಳಿತಾ ಇಲ್ಲ. ಹೌದು ಅಣ್ಣ, ಏನಾದರೂ ವಿಘ್ನ ಸಂಭವಿಸಿರಬಹುದೇ? ಏಕೋ ನನ್ನ ಮನ ತೊಳೆಲಾಡುತ್ತದೆ. ಅಣ್ಣ, ನಾನು ಈಗಲೇ ಹೋಗಿ ಕರೆದುಕೊಂಡು ಬರುವೆ. ನಿಲ್ಲು ಭರತ, ನೀನು ಕಾಲೇಜಿಗೆ ನಡಿ. ನಾನು ಹೋಗಿ ನಿನ್ನತ್ತಿಗೆಯನ್ನು ಕರೆದುಕೊಂಡು ಬರ್ತೇನೆ. ಒಬ್ಬಳೇ ಹೋದಳೆ, ಜೊತೆಯಲ್ಲಿ ಯಾರಾದರೂ ಹೋದರೆ ನಾನೀಗ ಏನು ಮಾಡಲಿ? ಅಣ್ಣ, ನೀನೇನು ಚಿಂತಿಸಬೇಡಣ್ಣ, ಚಿಂತಿಸಬೇಡ. ಈ ನಿನ್ನ ತಮ್ಮ ಹಳ್ಳಿ ಹುಲಿ ಇರುವಾಗ ಯಾವ ಕಾರಣಕ್ಕೂ ಆತಂಕ ಪಡುವ ಅಗತ್ಯ ಇಲ್ಲ. ಹಾ ಅಣ್ಣ, ಇಲ್ಲೇ ಇದ್ದಾಳಣ್ಣ. ತಮ್ಮ ಲಕ್ಷ್ಮಣ, ನಿನ್ನ ಅತ್ತಿಗೆ ಎಲ್ಲಿ? ಲಕ್ಷ್ಮಣ, ನಿನ್ನ ಅತ್ತಿಗೆ ಎಲ್ಲೋ? ಇಲ್ಲೇ ಇದ್ದಾಳಣ್ಣ. ಅತ್ತಿಗೆ, ಅತ್ತಿಗೆ. ಏನು ಅಂದ್ರೆ ಅತ್ತಿಗೆಮ್ಮ, ಯಾಕಮ್ಮ ನಿಮ್ಮ ಕಣ್ಣಲ್ಲಿ ಕಣ್ಣೀರು? ಹೇಳು ಲಕ್ಷ್ಮಣ, ಏನಾಯ್ತು ಅತ್ತಿಗೆಗೆ? ಭರತ್, ನಾನು ಹೇಳುತ್ತೇನೆ. ಬುತ್ತಿ ಕೊಡಲು ಹೊಲಕ್ಕೆ ಹೋದಾಗ ಮತ್ತಾನಂತೆ ಅಬ್ಬರಿಸಿ ಬಂದನಪ್ಪ ನನ್ನ ಮೈ ಮೇಲೆ ಆ ದುರುಳ ರಾಕ್ಷಸ ವಜ್ರಕಾಂತ. ಲೇ ವಜ್ರಕಾಂತ, ನಿನ್ನ ಸಕ್ಕು ಹೆಚ್ಚಾಯಿತು ಮಗನೇ. ಸಿಂಧೂರಿನಲ್ಲಿ ಸಿಂಧೂರ ತಿಲಕ ಬಿಟ್ಟು ರಾಯಚೂರಿನಲ್ಲಿ ರಾಯಭಾರ ಮಾಡಿ ಕಿತ್ತೂರಿನಲ್ಲಿ ಬಿಡಿಸದ ರೊಂಡೆಗಳನ್ನು ಚೆಂಡಾಡಿದ ಈ ವಂಶದ ಕುಡಿಯ ಹೆಣ್ಣ ಮಗಳ ಮೇಲೆ ಕಣ್ಣಾಕಿದೆಯಾ ನೀಚ? ಬಡ ಹೆಣ್ಣ ಮಕ್ಕಳ ಮೇಲೆ ಕಾಮ ದೃಷ್ಟಿ ಬೀರುವ ನಿನ್ನ ಕಣ್ಣುಗಳನ್ನು ಕಿತ್ತು ರಣಾತ್ತುಗಳಿಗೆ ಬಿಸಾಕದಿದ್ದರೆ ನನ್ನ ಆಟಕ್ಕೇನು ಬೆಲೆ? ಹೆಜ್ಜೆ ಹೆಜ್ಜೆಗೂ ನನ್ನ ದಾರಿಗೆ ಅಡ್ಡ ಬರುತ್ತಿರುವ ನಿನ್ನ ಅಡ್ಡಲುವ ಕತ್ತರಿಸಿ ರಕ್ತದ ಆಕಳಿ ಆಡದಿದ್ದರೆ ನನ್ನ ಹೆಸರು ಶ್ರೀರಾಮನೇ ಅಲ್ಲ ಮಗನೇ. ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ಸಮಯಕ್ಕೆ ಸರಿಯಾಗಿ ಲಕ್ಷ್ಮಣ ಬರ್ದೆ ಹೋಗಿದ್ರೆ ಇವತ್ತು ನೀವು ನನ್ನ ಮುಖ ನೋಡ್ತಾನೆ ಇರಲಿಲ್ಲ. ನಾನಿವತ್ತು ಬೀದಿ ಹೆಣವಾಗಿ ಬಿಡುತ್ತಿದ್ದೆ. ಅಳಬೇಡ ಅತ್ತಿಗೆಮ್ಮ, ಅಳಬೇಡ. ಈ ನಿನ್ನ ಹಿರಿಮಗ ಮನೆಯಲ್ಲಿರುವವರೆಗೂ ಯಾವ ವಿಡಿನಾಗರು ಬಂದರೂ ಸರಿ ಅದರ ಹಲ್ಲು ಕಿತ್ತು ಸುಟ್ಟು ಗೋಧಿ ಮಾಡಿಬಿಡುತ್ತೇನೆ. ಇದು ನೀವು ಬೆಳೆಸಿದ ದೇಹ. ಈ ಲಕ್ಷ್ಮಣ ಇರುವವರೆಗೂ ನೀವು ನಿಶ್ಚಿಂತೆಯಿಂದ ಇರಮ್ಮ, ನಿಶ್ಚಿಂತೆಯಿಂದ ಇರು. ಅಮ್ಮ ಲಕ್ಷ್ಮಣ, ನಿನ್ನ ಸಾಹಸ ಕಾರ್ಯಕ್ಕೆ ನಾನೇನು ಉಡುಗೊರೆ ಕೊಡಲು? ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತದೆ ಎಂಬುದಕ್ಕೆ ನೀನೇ ಸಾಕ್ಷಿ. ನನ್ನಪ್ಪ ಕುಸ್ತಿ ಆಡುವುದರಲ್ಲಿ ಸುತ್ತು 10 ಹಳ್ಳಿಗೂ ಹೆಸರುವಾಸಿ. ಬರಿಗೈಯಲ್ಲಿ ಹೋದರೆ ಬರುವಾಗ 10 ಬೆಳ್ಳಿ ಕಡೆಗೆ ಹೊತ್ತು ತಂದಿದ್ದ.
ಇಂಥವರ ಮಕ್ಕಳಾದ ನಾವು ಶಕ್ತಿವಂತರು ಮತ್ತು ಹೃದಯವಂತರು. ಹೌದು ಅಣ್ಣ, ಈ ಊರಿಗೆ ನಾವು ಮಾಧುರಿ ಅಣ್ಣ ತಮ್ಮಂದಿರು. ಹಣ ಆಸ್ತಿಗೆ ಮನ ಕೆಡಿಸಿಕೊಂಡು ಮನೆಯನ್ನು 3 ಭಾಗ ಮಾಡುವ ಈಗಿನ ಕಾಲದಲ್ಲಿ ಒಂದೇ ದೇಹ ಒಂದೇ ಪ್ರಾಣ ಎಂದು ಬದುಕುತ್ತಿರುವ ನಮ್ಮನ್ನು ಕಂಡರೆ ಶತ್ರುಗಳ ಮೈ ಮೇಲೆ ಬೆವರು ಹರಿಯುತ್ತಿದೆ ಅಣ್ಣ, ಶತ್ರುಗಳ ಮೇಲೆ ಬೆವರು ಹರಿಯುತ್ತಿದೆ. ಶ್ರೀರಾಮನಂಥ ಪತಿ ಭರತ ಲಕ್ಷ್ಮಣಂತಿರುವ ನನ್ನ ಮೈದಿನರು ನಿಮ್ಮನ್ನ ಪಡೆದಿರುವಾಗ ನಿಜವಾಗ್ಲೂ ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ. ನನಗೆ ಈ ಮನೆಯಲ್ಲಿ ಮಕ್ಕಳೆಲ್ಲ ಕೊರತೆಯನ್ನ ನೀವು ದೂರ ಮಾಡಿದ್ದೀರಿ. ನೀವಿಬ್ರು 100 ಕಾಲ ಹೀಗೆ ಒಂದಾಗಿರ್ಬೇಕನ್ನೋದೇ ನನ್ನ ಹೆಬ್ಬೆಕೆ. ಅತ್ತಿಗೆಮ್ಮ, ನಿಮ್ಮ ಬಯಕೆಗೆ ಯಾವ ಕಾರಣಕ್ಕೂ ಕೊಡಲಿ ಪೆಟ್ಟು ಬೀಳುವುದಿಲ್ಲ ಅತ್ತಿಗೆ. ನೀವಿಬ್ಬರು ನಮ್ಮ 2 ಕಣ್ಣುಗಳು. ಏನೇ ಪ್ರಸಂಗ ಬಂದರೂ ನಿಮ್ಮ ಕಣ್ಣಲ್ಲಿ ಹನಿ ನೀರು ಹಾಕಿಸುವುದಿಲ್ಲ. ಇದು ನನ್ನ ಪ್ರತಿಜ್ಞೆ ಅತ್ತಿಗೆ, ನನ್ನ ಪ್ರತಿಜ್ಞೆ. ಹೌದು ಅತ್ತಿಗೆ, ಕಣ್ಣು ಬಿಡುವ ಮುನ್ನವೇ ಮಣ್ಣು ಪಾಲಾದರು ನಮ್ಮ ಹೆತ್ತವರು. ಅಂದಿನಿಂದ ಯಾವ ಕುಂದು ಕೊರತೆ ಬಾರದ ಹಾಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿಸುತ್ತಾ ಬೆಳೆಸಿದ್ದೀರಿ. ಈ ನಿಮ್ಮ ಋಣ ಹೇಗೆ ತೀರಿಸಬೇಕು ತಿಳಿಯದಾಗಿದೆ ಅತ್ತಿಗೆ. ಆದಷ್ಟು ಬೇಗನೆ ಈ ಮನೆಯಲ್ಲಿ ಒಂದು ಮಗು ಆಡಬೇಕು. ಈ ಮನೆ ಬೆಳಗಬೇಕು ಅತ್ತಿಗೆ, ಬೆಳಗಬೇಕು. ಅದೇ ನಮ್ಮೆಲ್ಲರ ಹಿರಿದಾಸೆ ಅತ್ತಿಗೆ, ಹಿರಿದಾಸೆ. ತಮ್ಮ ಲಕ್ಷ್ಮಣ, ಆ ಭಾಗ್ಯ ನಮ್ಮ ಹಣೆಯಲ್ಲಿ ಬರ್ದಿಲ್ಲ ಅನ್ಸುತ್ತೆ. ಯಾವ ಪಾಪ ಮಾಡಿದವೆಂದು ನಮಗೆ ಶಿಕ್ಷೆ ನೀಡಿದಲು ತಿಳಿಯದಾಗಿದೆ. ಆದಷ್ಟು ಬೇಗ ಲಕ್ಷ್ಮಣನ ಮದುವೆ ಮಾಡಿಬಿಡೋಣ. ಅವನಿಂದಾದರೂ ಈ ವಂಶದ ಬಳ್ಳಿ ಹಬ್ಬ. ಹಾಗೆನ್ನಬೇಡಣ್ಣ, ನಾಳೆ ಬರುವ ಒಂದು ಹೆಣ್ಣಿನಿಂದ ಈ ಮನೆ ಒಡೆಯುವುದು ಬೇಡ. ನಾನು ಕೊನೆವರೆಗೂ ಬ್ರಹ್ಮಚಾರಿಯಾಗಿ ಇದ್ದು ನಿಮ್ಮ ಸೇವೆ ಮಾಡಿಬಿಡುತ್ತೇನಣ್ಣ, ನಿಮ್ಮ ಸೇವೆ ಮಾಡಿಬಿಡುತ್ತೇನೆ. ಬೇಕಿದ್ದರೆ ಭರತನ ಮದುವೆ ಮಾಡಿ ಅಣ್ಣ, ಭರತನ ಮದುವೆ ಮಾಡಿ. ಬೇಡ ಅಣ್ಣ, ಬೇಡ. ನಾನಿನ್ನು ಓದಬೇಕು. ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ಈ ಮನೆಗೆ ಕವಿದಿರ ಕತ್ತಲ ಕಳೆದು ಅಣ್ಣ ಮಾಡಿರುವ ಸಾಲವನ್ನು ನಾನು ತೀರಿಸಬೇಕು. ಇದು ನನ್ನಿಂದ ಆಗದ ಮಾತು ಅಣ್ಣ, ಆಗದ ಮಾತು. ಅಲ್ಲ, ನೀವಿಬ್ರು ಬೇಡ ಅಂದ್ರೆ ಹೇಗೆ? ನೀವಿಬ್ಬರು ಹೆಂಡರ ಕೈಯಿಂದ ನಾವು ಬಿಸಿ ರೊಟ್ಟಿ ತಿನ್ನೋದು ಯಾವಾಗ? ನಿಮ್ಮಿಬ್ಬರು ಮಕ್ಕಳನ್ನ ಎತ್ತಿ ಆಡ್ಸೋದು ಯಾವಾಗ? ಈ ಮನೆಯಲ್ಲಿ ನನಗಂತೂ ಒಬ್ಬಳೇ ಎದ್ದಿದ್ದು ಸಾಕಾಗಿ ಹೋಗಿದೆ. ನನಗೊಬ್ಳು ಜೊತೆಗಾರ್ತಿ ಬೇಡವಾ? ಹೌದಪ್ಪ, ನಿಮ್ಮತ್ತಿಗೆ ಹೇಳುವ ಮಾತಿನಲ್ಲಿ ಅರ್ಥವಿದೆ. ಇಷ್ಟು ದಿವಸ ನಿಮ್ಮನ್ನು ಬೆಳೆಸಿದೆವು, ಓದಿಸಿದೆವು. ಇಷ್ಟಕ್ಕೆ ನಮ್ಮ ಕೆಲಸ ಮುಗಿಯಲಿಲ್ಲ. ನಿಮಗೊಂದು ಮದುವೆ ಮಾಡಿ ನಿಮ್ಮ ಸಂತೋಷ ಕಾಣುವುದೇ ನಮ್ಮ ಕರ್ತವ್ಯ. ಹೇಗೋ ಲಕ್ಷ್ಮಣ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿ ನನ್ನ ಭಾರವನ್ನು ಕೊಂಚ ಕಡಿಮೆ ಮಾಡಿ ಈ ಮನೆ ನಡೆಸುತ್ತಿದ್ದಾನೆ. ಮೊದಲು ಲಕ್ಷ್ಮಣನ ಮದುವೆ ಮಾಡಿಬಿಡೋಣ. ಅಂದ ಹಾಗೆ ಭರತ, ನೀನು ಚೆನ್ನಾಗಿ ಓದಿ ನೌಕರಿ ಬಂದ ನಂತರವೇ ನಿನ್ನ ಮದುವೆ ವಿಚಾರ ಮಾಡೋಣ. ತಿಳಿತೇನಪ್ಪ? ಆಗಲಿ ಅಣ್ಣ, ನೀವು ಯಾವ ಹೆಣ್ಣನ್ನು ತೋರಿಸಿ ತಾಳಿ ಕಟ್ಟು ಅನ್ನುವಿರೋ ಆ ಹೆಣ್ಣಿಗೆ ತಾಳಿ ಕಟ್ಟುವೆ. ನಿಮ್ಮ ಮಾತು ಮೀರಿದರೆ ನನ್ನ ನಾಣೆ ಅಣ್ಣ. ಬನ್ನಿ, ನಿಮ್ಮಿಬ್ಬರಿಗೂ ಹೊಟ್ಟೆ ಹಸ್ತಿರ್ಬೋದು, ಊಟ ಮಾಡಿವ್ರಂತೆ. ಊಟ ಆಗಲಿ ಅಣ್ಣ, ಎಲ್ಲರೂ ಸೇರಿ ಹೋಗಿ ಬರೋಣ. ಈ ಮನೆಯ ಮೇಲೆ ಆ ಕಪ್ಪತ ಮಲೆಯ ಕೃಪೆ ಸದಾ ಇದೆ. ಹಾಗೆ ನನ್ನ ಅತ್ತಿಗೆಗೆ ಒಂದು ಕೂಸನಾದರೂ ಕರುಣಿಸಿ ಎಂದು ಬೇಡಿಕೊಳ್ಳೋಣ. ನೀವು ಊಟ ಮಾಡಿ, ನಂದು ಚೂರು ಕೆಲಸ ಇದೆ, ತೋಟದ ಕಡೆಗೆ ಹೋಗಿ ಬರ್ತೇನೆ. ಅಣ್ಣ, ನೀವು ಎಲ್ಲಿಗೆ ಹೊರಟಿರಿರೆಂಬುದು ನನಗೆ ಚೆನ್ನಾಗಿ ಗೊತ್ತು. ಆ ವಸ್ತ್ರಕಾಂತನ ಚಿಂತೆ ಬಿಡಿ. ಅವನಿಗೆ ಒಂದು ಗತಿ ಕಾಣಿಸಿ ನಮ್ಮ ಮನೆಯ ವಿಷಕ್ಕೆ ಬಾರದಂತೆ ಎಚ್ಚರಿಕೆ ನೀಡುತ್ತೇನೆ. ಬಗ್ಗದಿದ್ದರೆ ಗುದ್ದಿಕೊಳ್ಳುತ್ತೇನೆ. ಅಣ್ಣ, ನಿಮಗೇನಾದರೂ ಹೆಚ್ಚು ಕಡಿಮೆಯಾದರೆ ನಾವಂತೂ ಉಳಿಯಲ್ಲ, ಉಳಿಯಲ್ಲ.
ಅಣ್ಣ ನಿಮ್ಮನ್ನು ಬಿಟ್ಟರೆ ನಮಗೆ ಯಾರಿದ್ದಾರಣ್ಣ, ಯಾರಿದ್ದಾರೆ? ದುಡುಕಬೇಡಣ್ಣ, ದುಡುಕಬೇಡ. ನಿಜಾಣ, ಕೋಪದಲ್ಲಿ ಕೋದ ಮೂಗು ಶಾಂತವಾದ ಮೇಲೆ ಬರುವುದೇ. ಅವನಿಗೆ ನಾವು ಪಾಠ ಕಲಿಸುತ್ತೇವೆ. ಈ 2 ಹುಲಿಗಳು ಜೀವಂತ ಇರುವವರೆಗೂ ಯಾರೇನು ಮಾಡುವರಣ್ಣ? ಹೌದ್ರಿ, ಆ ವಜ್ರಕಾಂತ ವಿಷ ತುಂಬಿದ ಘಟ ಸರ್ಪ ಇದ್ದಂತೆ. ಯಾವ ಹೊತ್ತಲ್ಲಿ ಏನ್ ಮಾಡ್ತಾರೋ ಅದೇ ನನಗೆ ಚಿಂತೆಯಾಗಿದೆ. ನೋಡಿ, ಅಂತ ದುಷ್ಟರ ತಂಟೆಗೆ ನಾವು ಹೋಗೋದು ಬೇಡ. ನಮ್ಮ ಪಾಡಿ ನಾವು ನೆಮ್ಮದಿಯಿಂದ ಎದ್ದು ಬಿಡೋಣ. ಆಗಲಿ ತಮ್ಮಂದಿರೆ, ಅವನ ತಂಟೆಗೆ ನಾನು ಹೋಗುವುದಿಲ್ಲ. ಆದರೆ ನನ್ನ ತಂಟೆಗೆ ಬಂದರೆ ಅವನ ರಕ್ತ ಕುಡಿಯದೆ ಬಿಡುವುದಿಲ್ಲ. ಬನ್ನಿ ಸಹೋದರರೇ, ಊಟ ಮಾಡಿ ತೋಟದ ಕಡೆಗೆ ಹೋಗೋಣ. ಅಣ್ಣ, ಚಿಂತೆಯಿಂದ ಬಳಲುತ್ತಿದ್ದೇವೆ. ನಮ್ಮ ಮನ ಆನಂದದಿಂದ ತಣಿಸಲು ಒಂದು ಹಾಡನ್ನಾದರೂ ಹಾಡಲಾರೆ. ತಮ್ಮನ ಮಾತು ಮೀರುವುದುಂಟೆ. ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೀನಿಲ್ಲ. ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ, ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ. ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೀನಿಲ್ಲ. ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೀನಿಲ್ಲ. ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ, ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ. ತುಂಬಿದ ಮನೆಯೊಳಗೆ ನಮ್ಮ ಪ್ರೀತಿಯ ಸಲುಯಂತೆ. ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೀನಿಲ್ಲ. ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೀನಿಲ್ಲ. ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೀನಿಲ್ಲ. ಬುದ್ಧನ ಮನಸ್ಸೇ ನಮ್ಮ, ನಮ್ಮ ಅಣ್ಣನ ಕೈತುತ್ತು, ನಮ್ಮ ಅತ್ತಿಗೆ ಕೈತುತ್ತು. ನಮ್ಮ ಮಕ್ಕಳ ಮನಸ್ಸೇರು, ಅದು ಅಣ್ಣನ ಕೈತುತ್ತು. ಯುದ್ಧಗಳ ಕಾವಲಲ್ಲಿ ಕೈಗಳಿಗೆ ಬೆಳಕು, ಅಣ್ಣನಲ್ಲಿ ಕಾವಲಲ್ಲಿ ನಮಗೆ ಬೆಸುಕ ಬರುತ್ತು. ಅಣ್ಣ ನಮ್ಮ ಅಣ್ಣ ನಿವನು ನಮ್ಮ ದೇವರು, ಕೋಟಿ ಚಂದ ಬಲ್ದರು ಕೋಟಿ ಗೋಪುರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವು ನಮ್ಮಿ ಸಂಸಾರ. ಕೈಲಿಲ್ಲ ಕೈಲ ಕೈಲಿಲ್ಲ ಕೈಲ ಕೈಲಿಲ್ಲ ಕೈಲ ಕೈಲಾಲ, ಕೈಲಿಲ್ಲ ಕೈಲ ಕೈಲಿಲ್ಲ ಕೈಲ ಕೈಲಿಲ್ಲ ಕೈಲ ಕೈಲ. ಸಾಕು, ಬಾಳ ದಣ್ಕೊಂಡಿರಿ. ಊಟ ಮಾಡ್ತೀರಿಲ್ಲ? ಹ್ಯಾಪಿ ಬರ್ತ್ಡೇ ಸೀತಾ. ಹ್ಯಾಪಿ ಬರ್ತ್ಡೇ ಸೀತಾ. ಹ್ಯಾಪಿ ಬರ್ತ್ಡೇ ಸೀತಾ. ನನ್ನ ಹುಟ್ಟುಹಬ್ಬ ನನಗೆ ಗೊತ್ತಿಲ್ಲಲ್ರಿ. ಕೇಕ್ ಕೇಕು ಈ ನಾಟಕ ಮುಗಿದ ತರಬೇಕಿಲ್ಲ, ಇವತ್ತು ಊಟನೇ ಹಾಕಲ್ಲ. ಚಿಡಿಯಲು ತಾಳದೆ ನೆಮ್ಮದಿ ಇಲ್ಲದೆ, ಜಗದೀಶ್ವರ, ತಾಯಿಯನ್ನು ಕಳೆದುಕೊಂಡ ಅನಾಥಳಾದ ನನ್ನನ್ನು ಜೀವಕ್ಕಿಂತ ಹೆಚ್ಚಾಗಿ ನನ್ನ ನೋಡಿಕೊಳ್ತಾ ಅವರನ್ನ ನನ್ನಿಂದ ಕಿತ್ತುಕೊಂಡೆಯ.
ಈ ಅನಾಥಳ ಗೋಳು ಕೇಳುವವರು ಯಾರು? ಕೇಳುವವರು ಯಾರು ದೇವರೇ? ದಿನನಿತ್ಯ ನಿನ್ನನ್ನು ನಾನು ಎಷ್ಟೊಂದು ಪೂಜೆ ಮಾಡ್ತೀನಿ. ನೀನು ಕೊಟ್ಟ ಶಿಕ್ಷೆ ಇದೆಯೇ ನನಗೆ? ಕೊಟ್ಟ ಶಿಕ್ಷೆ ಇದೆಯೇ ದೇವರೇ? ನಾನೇನ್ ತಪ್ಪು ಮಾಡಿದೆ? ನಾನೇನ್ ತಪ್ಪು ಮಾಡಿದೆ? ಹೌದು, ಖಂಡಿತ ಇನ್ನು ಮೇಲೆ ನಾನು ಬದುಕಿರಬಾರ್ದು. ನಾನು ಬದುಕಿರಬಾರ್ದು. ಹೌದು, ನಾನು ಸಾಯ್ಬೇಕು. ನಾನು ಸಾಯ್ಬೇಕು. ಸುಧಾ, ನಿಲ್ಲು. ಆತುರ ಪಟ್ಟು ಅನಾಹುತಕ್ಕೆ ಈಡಾಗಬೇಡ. ನಿನ್ನ ಸಹಾಯಕ್ಕೆ ನಾನಿದ್ದೇನೆ. ಯಾರು ನೀವು? ಓಹೋ, ಶರತ್. ಹೌದು, ನಾನೇ ಶರವೇಗದ ಶರತ. ನಿನ್ನಂತ ಅಮಾಯಕ ಹೆಣ್ಣುಗಳಿಗೆ ದಾರಿ ತೋರುವ ದಯಾಳ. ಹಲೋ ಮಿಸ್ಟರ್, ನಿಮ್ಮ ದಾರಿ ನನಗ್ ಬೇಕಾಗಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಇಲ್ಲಿಂದ ಹೊರಟೋಗಿ. ನೋ ನೋ ನೋ, ಕಾರ್ಯ ಫಲಿಸದೆ ಹೊರಟು ಹೋಗಲು ನಾನೇನು ಕೈಯಲಾಗದ ಗಂಡಲ್ಲ. ಕೊಪ್ಪೆಲಿಂತ ಹುಲಿ. ನೀನೀಗ ಯಾರು ಇಲ್ಲದ ತಬ್ಬಲೆ. ಹುಲಿ ಎಂದು ಬಲೆ ಹಾಕಲು ಬಂದಿದ್ದೀಯಾದ್ರೆ ನಿನ್ನ ತಲೆ ತೆಗಿಬೇಕಾಗುತ್ತೆ ಈ ಜಿಂಕೆ. ಏ ಮಂಕೆ, ತಲೆ ತೆಗಿಸಿಕೊಳ್ಳಲು ಈ ಶರತ್ತೇನು ಮಳ್ಳ ಕೊರೆಯಲ್ಲ. ಹಸಿದು ನಿಂತ ಹೆಬ್ಬುಲಿ. ನೀನೀಗ ಯಾರು ಇಲ್ಲದ ತಬ್ಬಲೆ. ತಬ್ಬಲಿ ಹೆಣ್ಣಂದು ನೀನು ತಬ್ಬಲು ಬಂದಿದ್ದೀಯಾದ್ರೆ ನಿನ್ನ ಕೊಬ್ಬು ಮುರಿಬೇಕಾಗುತ್ತೆ. ಎಚ್ಚರ! ಹೊರಟೋಗ ಇಲ್ಲಿಂದ. ಶಾಂತಿ ಶಾಂತಿ. ನೀನೀಗಲೇ ಕ್ರಾಂತಿ ಕಿಡಿಯಾದರೆ ಹೇಗೆ? ಇಂದು ನಡೆಯುವ ಈ ಕಾಮನಾಟಕಕ್ಕೆ ನೀನೇ ಬಲಿ ಪಶು. ಹಲೋ ಮಿಸ್ಟರ್, ಬಲಿಯಾಗುವುದು ನೀನೋ ಅಥವಾ ನಾನೋ ಎಂಬುದನ್ನ ಆ ದೇವರೇ ನಿರ್ಧರಿಸುತ್ತಾನೆ. ನನ್ನ ಸೆಟ್ಟನ್ನ ನೆತ್ತಿಗೆ ಏರಿಸಬೇಡ. ಇವಳು ಹೆಣ್ಣಲ್ಲ, ಹೆಣ್ಣು ಹುಲಿ. ನಿನ್ನಂತ ಹೆಣ್ಣು ಹುಲಿಗಳೆಂದರೆ ನನಗೆ ಪಂಚಪ್ರಾಣ. ಬೇಟೆಯಾಡಿ ಊಟ ಮಾಡುವುದು ನನಗೂ ಒಂಥರ ಮಜಾ. ನೀನಾಗಿಯೇ ಒಲಿದರೆ ಸರಿ, ಇಲ್ಲದಿದ್ದರೆ ಹೊತ್ತೊಯ್ದು ಮುತ್ತಿಡದೆ ಬಿಡಲಾರೆ. ಮುತ್ತಿಡಲು ಬಂದರೆ ನಿನ್ನ ಕತ್ತನ್ನ ಸೀಳದೆ ಬಿಡಲಾರೆ ನಾನು. ಇವಳು ಮಾರಿ ನಾರಿಯಾಗುವ ಮುನ್ನ ಹಿಡಿಯೋ ನಿನ್ನ ಮನೆಯ ದಾರಿ. ನಿಲ್ಲಬೇಡ ಹೂಹಾರಿ. ನಿನ್ನ ತುಟಿ ಕಚ್ಚಲು ಬಂದ ಈ ರಸಿಕನಿಗೆ ನಿರಾಸೆ ಮಾಡಬೇಡ. ಅನಾಥಳಾದ ನೀನು ನನ್ನ ಸ್ನೇಹ ಮಾಡಿದರೆ ಆ ವಜ್ರಕಾಂತನ ಸ್ಥಾನಕ್ಕೆ ನೀನೇ ಮಹಾರಾಣಿ. ಹೊಟ್ಟೆ ಹಸಿದಿದೆ ಅಂತ ಹಾಲು ಕುಡಿಯುತ್ತೇವೆ ವಿನಃ ಯಾವತ್ತು ವಿಷ ಕುಡಿಯಲಾರೆ. ನೋ, ನೀನೊಬ್ಬ, ಅವನೊಬ್ಬ ದುರಹಂಕಾರಿ, ನೀನೊಬ್ಬ ತಲೆ ಹಿಡುಕ. ನನ್ನ ಮುಂದೆ ನನ್ನ ಅಣ್ಣನನ್ನು ಬೈಯಲು ಎಷ್ಟು ಧೈರ್ಯ ನಿನಗೆ? ನಾನು ಸುಮ್ಮನೆ ನಿಂತಷ್ಟು ನಿನ್ನ ಸೊಕ್ಕು ಮಿತಿ ಮೀರಿತು. ನನ್ನ ದನಿಯನ್ನು ತಗೊಳ್ಳುವನೇನು? ಮೊದಲು ಬೆಸಾಕಲಿ ಅವರು ಕೊಟ್ಟ ₹1,00,000. ಅವನು ಕೊಟ್ಟ ಭಿಕ್ಷೆಯ ಹಣ ನನ್ನಪ್ಪನ ಹೆಣದ ಹಿಂದೆಯೇ ಹೊರಟು ಹೋಗಿತ್ತು. ಹೋಗಿ ಕೇಳ್ಕೋ ನನ್ನ ಅಪ್ಪನನ್ನ. ಅಪ್ಪ ಸತ್ತರೇನಾಯಿತು? ಮಗಳಾದ ನೀನು ತೀರಿಸು ನಿನ್ನ ಸೆರಗನ್ನು ಹಾಕಿ. ಶರತ್, ನೋಡು, ನನ್ನ ಸೆರಗಿಗೆ ಕೈ ಹಾಕಕ್ ಬರ್ಬೇಡ. ಈ ಸೆರಗನ್ನು ಮುಟ್ಟಿದ ಆ ರಾವಣ ದುರ್ಯೋಧನ ಗತಿ ಏನಾಯ್ತಂತ ನೀನ್ ಸ್ವಲ್ಪ ಯೋಚನೆ ಮಾಡು. ನೋಡು, ಅವಸರ ಮಾಡಿ ಅಪಾಯ ತಂದ್ಕೊಳ್ಬೇಡ. ಇಲ್ಲ ಸಲ್ಲದ ಪುರಾಣ ಹೇಳಿ ನನ್ನ ದಾರಿ ತಪ್ಪಿಸಬೇಡ. ಅದು ರಾಮಾಯಣ ಮಹಾಭಾರತ, ಇದು ಕಲಿಯುಗ. ಒಂದು ಸಲ ಮೇಲೆ ಕಣ್ಣಿಟ್ಟ ಮೇಲೆ ಮುಗಿಯಿತು, ಬಣ್ಣ ಗೆಡಿಸದೆ ಬಿಡಲಾರೆ. ದೂರ ನಿಲ್ಲೋ ದುರಾತ್ಮ. ನನ್ನ
ನನ್ನನ್ನು ಮುಟ್ಟಲು ಬಂದಿದ್ಯಾದ್ರೆ ಈ ಚಪ್ಪಲಿ ಕೈಗೆ ಬರುತ್ತೆ. ನನಗೆ ಎಚ್ಚರ ಹೇಳುವಷ್ಟು ಕೆಚ್ಚು ಬಂದಿದೆ ನಿನಗೆ. ಇಂದು ಯಾರು ಬಂದು ನಿನ್ನ ರಕ್ಷಿಸುತ್ತಾರೋ ನಾನು ನೋಡುತ್ತೇನೆ. ಬಾರೇ ನನ್ನ ಮೊದಲಾರಿ. ನನ್ನನ್ನು ಮುಟ್ಟಿ ನೀನು ಚಟ್ಟ ಕಟ್ಟಿಕೊಳ್ಬೇಡ. ಬೇಡ, ನನ್ನನ್ನು ಮುಟ್ಟಬೇಡ. ಅಯ್ಯೋ ಅಯ್ಯೋ, ಮೊದಲು ಬಿಡಲೇ ಅವಳ ಕೈಯನ್ನು. ತಪ್ಪಲಿ ಹೆಣ್ಣೆಂದು ಬಬ್ಬೆ ಹಾಕಲು ಬಂದಿರುವ ದ್ರೋಹಿ. ನನ್ನ ಯಜ್ಞಕ್ಕೆ ವಿಘ್ನ ತಂದ ಗೊಳ್ಳೆನರಿ ನೀನ್ಯಾರಲೇ? ನಿನ್ನ ಪಳ್ಳು ಹುಲಿಯ ಕಳ್ಳು ಬೈಗೆಲ್ಲ ಬಂದು ಉಗ್ರ ನರಸಿಂಹಲೇ ಈ ಭರತ. ಲೇ ಭರತ, ನೀನು ನರಸಿಂಹ ಅಲ್ಲ, ನರಸತ್ತನ ಮರದ. ನಿನ್ನ ಒಣ ಪೌರುಷವನ್ನು ಬಿಟ್ಟು ಮೊದಲು ಇಲ್ಲಿಂದ ಕಾಲು ಕೀಳು ಮಗಲೇ. ಇಲ್ಲದಿದ್ದರೆ ನಿನ್ನ ಜೀವ ನನ್ನ ಕೈಯಲ್ಲಿ ಅಂತ್ಯವಾಗುವುದು. ಯಾರ ಜೀವ ಯಾರ ಕೈಯಲ್ಲಿ ಎಂಬುದನ್ನು ಆ ದೇವರು ನಿರ್ಧರಿಸುತ್ತಾನೆ. ಬಾರಲೇ ಗಂಡಸಾಗಿ ಮುಂದಕ್ಕೆ. ನಿನ್ನಣ್ಣನಿಗೆ ತಕ್ಕ ಪಾಠ ಕಲಿಸಲು ನನ್ನ ಅಣ್ಣ ಲಕ್ಷ್ಮಣ ಇದ್ದಾನೆ. ಇಂದು ನಿನಗೆ ನಾನು ಶಿಕ್ಷೆ ನೀಡುತ್ತೇನೆ ಮಗನೇ. ಏ ಹುಚ್ಚ, ನನ್ನಣ್ಣನಿಗೆ ಎದುರಾದ ನಿನ್ನಣ್ಣ ಲಕ್ಷ್ಮಣನ ಕೆಲಸಕ್ಕೆ ಧಕ್ಕೆ ತಂದ ಹುಲಿಯ ನಾನೇ ಎಂಬುದು ಮರೆಯಬೇಡ. ಇನ್ನು ನಿನ್ನ ದಾರಿಗೆ ಮುಳ್ಳು ಹಚ್ಚಿ ನಿನ್ನಣ್ಣ ಶ್ರೀರಾಮನಿಗೆ ಸುಡುಗಾಡಿ ತೋರಿಸುವುದೇ ನನ್ನ ಮೊದಲ ಗುರಿ. ಅದು ನಿನ್ನ ಕನಸೆಂದು ತಿಳಿದುಕೋ ಮಗನೇ. ನೀನಿನ್ನು ಹಸುಗೂಸು ಇಲ್ಲದ ಜಾಣತನವನ್ನು ತೋರಿದರೆ ನಡರಾತ್ರಿಯಲ್ಲಿ ನೇನಗಂಬ ಏರ್ಸಬೇಕಾದಿತ್ತು ನಿನ್ನ ಸ್ಥಿತಿ. ಹೌದು, ಹಾಗಾದರೆ ಬಾ, ಯಾರು ವೀರ ಯಾರು ಹೇಳಿ ಎಂಬುದನ್ನು ನೋಡೇ ಬಿಡುನು. ಬೇಡ ಬೇಡ ಭರತ್, ದಯವಿಟ್ಟು ಅವನನ್ನ ಬಿಟ್ಬಿಡು. ಅವನನ್ನು ನಾವು ಪೊಲೀಸರಿಗೆ ಒಪ್ಪಿಸೋಣ. ಇಲ್ಲ ಸುಧಾ, ಇವನನ್ನು ನರಕಕ್ಕೆ ತಳ್ಳುತ್ತೇನೆ. ನೀನು ಧೈರ್ಯವಾಗಿರು. ಲೇ ಭರತ, ಒಂದು ಹೆಣ್ಣಿನ ಮುಂದೆ ನನ್ನ ಮಾನ ಕಳೆದೆಯಲ್ಲ, ಇದೇ ಮಗನೇ ನಿನಗೆ ಮುಂದೆ ಮಾರಿ ಹಬ್ಬ. ಈಗ ಹೋಗುತ್ತೇನೆ, ಮತ್ತೆ ಬರುತ್ತೇನೆ ನಿನ್ನ ಪಾಲಿನ ಯಮನಾಗಿ. ಹೋಗಲೇ ಹೋಗು. ನಿನ್ನಣ್ಣನಿಗೆ ನಿನ್ನ ಪಳ್ಳು ಬೆದರಿಕೆಗೆ ಹೆದರುವ ಹೇಳಿ ನಾನಲ್ಲ. ಹೋಗಿ ನಿನ್ನ ಅಣ್ಣನಿಗೆ ಹೇಳು, ಅವನ ವೈರಿ ನಾನೇ ಎಂದು. ಹಾ ಸುಧಾ, ನೀನಿಲ್ಲಿ ನೋಡಿ, ಅಂದ ಹಾಗೆ ನಾನು ಗುಡಿಯ ಕಡೆಗೆ ಹೊರಟಿದ್ದೆ. ಅಷ್ಟರಲ್ಲಿ ಈ ದುರುಳ ದುಶ್ಯಾಸನ ಬಂದು ನನ್ನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನ ಮಾಡಿದೆ. ಸರಿಯಾದ ಸಮಯಕ್ಕೆ ನೀವು ಬರದೆ ಹೋಗಿದ್ರೆ ನನ್ನ ಮಾನ ಪ್ರಾಣ. ಅಳಬೇಡ ಸುಧಾ, ಅಳಬೇಡ. ಕಾಪಾಡು ಎಂದು ಕರೆದರೆ ಆ ದೇವರೇ ಬರುತ್ತಾನೆ. ಅಂಥದ್ರಲ್ಲಿ ನಾನು ಬರಲಾರದೆ ಇರುವೇನೆ. ಈ ಭರತ ಇರುವವರೆಗೂ ನೀನು ಅಂಜುವ ಮಾತೇ ಇಲ್ಲ. ಹಾ, ನಾನು ಬರುತ್ತೇನೆ. ನಿಲ್ಲಿ ಭರತ್, ನಿಲ್ಲಿ. ನಿಮ್ಮ ಪೌರುಷಕ್ಕೆ ಈ ಹೆಣ್ಣು ಮನ ಸೋತು ಬಿಟ್ಟಿದೆ. ದಯಮಾಡಿ ನೀವು ನನ್ನನ್ನು ಒಪ್ಪಿ ಅಪ್ಪಿ ನನ್ನನ್ನು ದಾಸಿಯನ್ನಾಗಿ ಮಾಡ್ಕೋಬೇಕಂತ ನಾನು ನಿಮ್ಮಲ್ಲಿ ಕೇಳ್ತೀನಿ. ಸುಧಾ, ಏನು ಮಾತನಾಡುತ್ತೇವೆ? ನಾನು ನಿನ್ನೆ ಕಾಪಾಡಿದ್ದು ಪ್ರತಿಯೊಬ್ಬ ಮನುಷ್ಯನು ಮಾಡುವ ಆದ್ಯ ಕರ್ತವ್ಯ. ಹಾಗಂತ ನನ್ನಿಂದ ಬೀಳಬೇಡ. ನನಗೆ ನನ್ನದೇ ಆದ ಕನಸುವೆ. ನೋಡಿ, ನಿಮ್ಮ ಕನಸಿಗೆ ನಾನು ಜೊತೆಯಾಗಿರುವೆ. ನಿಮ್ಮ ಬಾಳೆಂಬ ಬಳ್ಳಿಗೆ ನಾನು ಜೊತೆಯಾಗಿ ನಿಲ್ಲುವೆ. ದಯಮಾಡಿ ನನ್ನ ಕೈ ಬಿಡಬೇಡಿ. ಸುಧಾ, ಸುಧಾ, ಎಂತ ಸಂಕಷ್ಟಕ್ಕೀಡು ಮಾಡಿದೆ ನನ್ನನ್ನು. ನನ್ನ ಅಣ್ಣ ಅತ್ತಿಗೆ ಒಪ್ಪಿಗೆ ಇಲ್ಲದೆ ನಾನು ಯಾವ ಕಾರ್ಯವೂ ಮಾಡುವುದಿಲ್ಲ. ಅವರು ಒಪ್ಪುವುದಾದರೆ ಮಾತ್ರ ನಾನು ಮನಸ್ಸು ಮಾಡುವೆ. ಅವರನ್ನ ನಾನು ಒಪ್ಪಿಸ್ತೇನೆ. ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಹೆತ್ತವರನ್ನು ಕಳೆದು ತಬ್ಬಲಿಯಾದ ನನಗೆ
ನೀವು ದಾರಿಯಾಗಿ ನಿಂತು ನನ್ನ ಬಾಳಿನ ಚಂದ್ರಮನಾಗಬೇಕಂತ ನಾನು ನಿಮ್ಮಲ್ಲಿ ಕೇಳ್ತೀನಿ ಸ್ವರತ್. ಆಗಲಿ ಸುಧಾ. ಹೆಣ್ಣು ಹೊನ್ನು ಮಣ್ಣು ತಾನಾಗೆ ಒಲಿದು ಬಂದಾಗ ಬೇಡ ಎನ್ನುವುದು ದಡ್ಡತನ. ಮುಂದೆ ನೀನು ನನ್ನ ಮನೆತನಕ್ಕೆ ಯಾವ ಕಳಂಕ ಬರೋದು ಹಾಗೆ ನೋಡಿಕೊಂಡು ಹೋಗುವುದು ನಿನ್ನ ಜವಾಬ್ದಾರಿ. ಆಯ್ತೆ? ಆಯ್ತು, ಆ ಮಾತನ್ನ ನಾನು ಖಂಡಿತ ನಡೆಸಿಕೊಳ್ತೀನಿ. ನಿಮ್ಮ ಸಹಧರ್ಮಿಣಿಯಾಗಿ ಚರಣದಾಸಿಯಾಗಿ ಯಾವತ್ತೂ ನಾನು ಕಳಂಕ ತರೋದಿಲ್ಲ. ಈ ಮಾತು ಖಂಡಿತ ಸತ್ಯ, ಅದನ್ನು ನಾನು ಖಂಡಿತ ನಡೆಸ್ತೀನಿ. ಈಗ ನನ್ನ ಜೊತೆ ಹಾಡಿ ಕುಣಿಬಾರ್ದೇನು? ಆಗಲಿ ಸುಧಾ. ಮಾನವರೆಲ್ಲ ದೇವರಿಗಲ್ಲ ಕೇಳಲ್ಲ ಉಳಿದ ಮನೆಗೆ ಬಾಡುವ ದೀಪ ನೀನಾದೆ ನೀನಾದೆ ಎಲ್ಲರಿಗೂ ಬಾಲಿದೆ ಸಿಹಿಗೈಯ ಬಾಲಿದೆ ನನ್ನದು ಏನು ಇದೆ ಆಕಾಶ ಕಂದರು ನಾನಲ್ಲದವರು ಬದುಕಿದವರಾಗಿ ನಿನ್ನನು ಕೊಂದವ ದೇವರಿಗೆ ನಮ್ಮ ಮನೆಗೆ ಬಾಡಿನ ದೀಪ ನೀನಾದೆ ನೀನಾದೆ ಸಮಭಾಗ ಮುಡುಬಿಡುವೆ ನನ್ನ ಕೊಡುವೆ ಜಗಬದುರು ಜೊತೆ ನಡುವೆ ಆನೆಯನ್ನು ಬಿಡುವೆ ನಾನೊಂದು ಕಾರಣ ನೀನೊಂದು ತೋರಣ ಬಾಡಿನ ದೀಪ ನೀನಾದೆ ದಿಲ್ಲಿ ನೀನಾದೆ ಲಾ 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 ಸರಿ ಹೋಗೋಣ. ಗುರುತಿ ಎಂಬ ಸೊಗನು ಹಾಕಿ ಬಾಳಲು ಬರತಳ ಹಳ್ಳ ಚಂಚಲ ಮನದಿ ಕಾಲನ್ನು ಜಾರಿ ವಾದರ ಹುಂಜಾಲಲ್ಲ ಪ್ರೀತಿಯಿಂದ ಕಣ್ಣು ಜೀವಿ ಚಿನಸ ಬಾಳವನ್ನು ಹಂಗೆ ಸೇರ ಸಹವಾಸ
ಸಹವಾಸ ಬ್ಯಾಡ ಬ್ಯಾಡ ಅಲಗಾಲ ಹುಡಿಸ್ತಾರ ಹುಡುಗ್ಯಾರ ನಂಬಿಕೆ ಬ್ಯಾಡ ಬ್ಯಾಡ ಹಠನಾಗಿ ಕಲ್ತಾರ ರಾತ್ರಿ ಕಂಡ ಬಾವಿ ಬೆಳಗ ಹಾಗೆ ಹಗಲೋಗಿ ನೀರ್ ಬ್ಯಾಡ ನಿಲ್ಲಿಸುರ ಸಹವಾಸ ಬ್ಯಾಡ ಬ್ಯಾಡ ಹಠನಾಗಿ ಕಲ್ತಾರ ಹುಡುಗ್ಯಾರ ನಂಬಿಕೆ ಬ್ಯಾಡ ಬ್ಯಾಡ ಹಠನಾಗಿ ಕಲ್ತಾರ